हाय फ्रेंड्स नमस्कार नानु निम्म संतोष वंगल निन्ने मेंटल एबिलिटी क्लास बग्गे नोड़िद्री यावुदु नोड़िद्री दिक्कुगळ बग्गे नोड़िद्री दिक्कुगळ बग्गे डायग्राम नोड़िद्री स्नेहितरे मत्तु याव याव दिक्कुगळन्नु प्लस माडबेकु याव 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 दिक्कुगळन्नु माइनस माडबेकु अन्नोद बग्गे नोड़िद्री दिक्कुगळु सम दिखुगद प्लस विरुद्ध दिखुदेमु मैनस्मे नेक्स्ट पैथागोरस प्रमेय बे पैथागोरस प्रमेय ऐन नाकु ईद नेक्स्ट मूर आर वो हूँ हद्न हद्नेंटू नेक्स्ट नाक एंटू हूँ हद्नार इपत् इपत्नाकु ईदे हूँ हद्न इपत् इपत पैथागोरस प्रमेय नोड़ी हौदा नेक्स्ट इन पैथागोरस प्रमेय हूँ हदिमूर हौदा नेक्स्ट यह प्रश्ने निन्े नोड़ी सर इन मतमेबिड़ी सर वन दिन सर अंतर के व्यार्थी अद्के मोदल प्रश्न नोड़ व्यक्तियो उत्तर कड़े हूं किलोमीटर प्रयाणसाने आमले पूर्व के 15 किलोमीटर अनंतर 15 किलोमीटर पश्चिम के तदनंतर 18 किलोमीटर दक्षिण के प्रयाणिसिदरे अवनु प्रारंभिसिद बिंदुविनिंद एष्टु दूरदल्लिद्दाने अंत केळिदारे हौदा इदन्न डायग्राम मुखांतर फस्ट डायग्राम मुखांतर माडोण ओके व्यक्तियोब्ब उत्तरद कडेगे व्यक्तियोब्ब उत्तर कड़े एष्टु किलोमीटर होते 12 किलोमीटर नेक्स्ट अल्लिंदे पूर्व के होताने एष्टु किलोमीटर 15 किलोमीटर अनंतर अल्लिंद मत्ते पश्चिम के पूर्व के होगिर्ताने नेक्स्ट वापस इल्ली बर्ताने पश्चिम के एष्टु किलोमीटर 15 किलोमीटर 15 किलोमीटर पूर्व के होगि 15 किलोमीटर मत्ते वापस पश्चिम के बर्ताने पश्चिम के बंद नंतर 18 किलोमीटर ऐनताने दक्षिण के 18 किलोमीटर दक्षिण के प्रयाण माड्ताने ऑलरेडी 12 किलोमीटर प्रयाण माडिद्दाने ಒಟ್ಟು 18 ಕಿಲೋಮೀಟರ್ ಹೌದಾ ಎಷ್ಟು ಉಳಿತು 12 ಕಿಲೋಮೀಟರ್ ಪ್ರಯಾಣ ಮಾಡಿದ್ದಾನೆ ಒಟ್ಟು 18 ಕಿಲೋಮೀಟರ್ 18 ರಲ್ಲಿ 12 ಮೈನಸ್ ಮಾಡಿ ಎಷ್ಟು ಉಳಿತು 6 ಕಿಲೋಮೀಟರ್ ನೆಕ್ಸ್ಟ್ ಏನು ಮಾಡ್ತಾರೆ ಅವನು ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅಂತ ಕೇಳಿದ್ರು ಅವನು ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದ ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರದಲ್ಲಿ ಇದ್ದಾನೆ 6 ಕಿಲೋಮೀಟರ್ 6 ಕಿಲೋಮೀಟರ್ ನೀವು ನೋಡಿದ್ರಿ ಹೌದಾ ಇದೇನು ಡಯಾಗ್ರಾಮ್ ಮುಖಾಂತರ ಮಾಡಿದಾಗ ನೋಡಿ ಸ್ನೇಹಿತರೆ ನಾನು ನಿಮಗೆ ಹೇಳಿದ್ದೆ ಇಲ್ಲೇ ದಿಕ್ಕುಗಳನ್ನು ಸಮ ದಿಕ್ಕುಗಳನ್ನು ಕೊಟ್ಟಾಗ ಆ ಎರಡು ದಿಕ್ಕುಗಳನ್ನು ಕೂಡಿಸಿ ವಿರುದ್ಧ ದಿಕ್ಕುಗಳನ್ನು ಕೊಟ್ಟಾಗ ಆ ಎರಡು ದಿಕ್ಕುಗಳನ್ನು ಮೈನಸ್ ಮಾಡಿ ಅಂತ ಹೇಳಿದ್ದೆ ಇವಾಗ ಇಲ್ಲಿ ನೋಡಿ ದಿಕ್ಕುಗಳು ಯಾವಿದೆ ನೋಡಿ ಮೊದಲ ದಿಕ್ಕು ಯಾವುದಿದೆ ಉತ್ತರ ದಿಕ್ಕು ಇದೆ ಮತ್ತೆ ಯಾವ ದಿಕ್ಕು ಇದೆ ಪೂರ್ವ ದಿಕ್ಕು ಇದೆ ನಂತರ ಯಾವ ದಿಕ್ಕು ಇದೆ ಪಶ್ಚಿಮ ನೆಕ್ಸ್ಟ್ ಕೊನೆಯ ಯಾವ ದಿಕ್ಕು ಇದೆ ದಕ್ಷಿಣ ನಿಮ್ಮ ಕ್ವೆಶ್ಚನ್ ಪೇಪರ್ ನಲ್ಲಿ ದಿಕ್ಕುಗಳ ಮೇಲೆ ಅಂಡರ್ಲೈನ್ ಹಾಕೊಂಡ್ಬಿಡಿ ಯಾವ ದಿಕ್ಕು ಕೊಟ್ಟಾರ ಅಂತ ಹೇಳಿ ಉತ್ತರ ಕೊಟ್ಟಿದ್ದಾರೆ ಪೂರ್ವ ಕೊಟ್ಟಿದ್ದಾರೆ पश्चिम ಕೊಟ್ಟಿದ್ದಾರೆ ದಕ್ಷಿಣ ಕೊಟ್ಟಿದ್ದಾರೆ ಹೌದಾ ದಿಕ್ಕುಗಳು ಒಂದೇ ಇದಾವ ವಿರುದ್ಧ ಇದಾವ ನೋಡಿ ಪೂರ್ವ ದಿಕ್ಕು ಕೊಟ್ಟಿದ್ದಾರೆ ಪಶ್ಚಿಮ ದಿಕ್ಕು ಕೊಟ್ಟಿದ್ದಾರೆ ದಿಕ್ಕುಗಳನ್ನು ವಿರುದ್ಧ ಕೊಟ್ಟಿದ್ದಾರೆ ಪೂರ್ವ ದಿಕ್ಕು ಕೊಟ್ಟಿದ್ದಾರೆ ಪಶ್ಚಿಮ ದಿಕ್ಕು ಕೊಟ್ಟಿದ್ದಾರೆ ಪೂರ್ವ ಮತ್ತು ಪಶ್ಚಿಮ ವಿರುದ್ಧ ದಿಕ್ಕು ಅವಾಗ ಏನು ಮಾಡ್ರಿ ಮೈನಸ್ ಮಾಡ್ರಿ ಪೂರ್ವ ದಿಕ್ಕು ಎಷ್ಟು ಕೊಟ್ಟಿದ್ದಾರೆ 15 ಕಿಲೋಮೀಟರ್ पश्चिम दिक्कु एष्टु कोट्टिद्दारे 15 किलोमीटर 15 15
जीरो नेक्स्ट यहा दिक्कु कोट्टिदारे उत्तर दिक्कु कोट्टिदारे मत्ते यहा दिक्कु कोट्टिदारे दक्षिण दिक्कु कोट्टिदारे उत्तर मत्तु दक्षिण दिक्कु एरडु विरुद्ध दिक्कुगळु माइनस माड्री उत्तर एष्टु कोट्टिदारे 12 किलोमीटर दक्षिण एष्टु कोट्टिदारे 18 किलोमीटर 18 ರಲ್ಲಿ 12 ಮೈನಸ್ ಮಾಡಿ 6 ಕಿಲೋಮೀಟರ್ ಸರಿ ಉತ್ತರ 6 ಕಿಲೋಮೀಟರ್ ಹೌದಾ ದಿಕ್ಕುಗಳನ್ನು ಒಂದೇ ಕೊಟ್ಟಾಗ ಪ್ಲಸ್ ಮಾಡಿ ದಿಕ್ಕುಗಳನ್ನು ವಿರುದ್ಧ ಕೊಟ್ಟಾಗ ಮೈನಸ್ ಮಾಡ್ರಿ ಹೌದಾ ಇಲ್ಲಿ ನೋಡಿ ಇಲ್ಲಿ ಈಜಿಯಾಗಿ ಮಾಡಬಹುದು ಉತ್ತರ 12 ಕೊಟ್ಟಿದ್ದಾರ ನೆಕ್ಸ್ಟ್ ದಕ್ಷಿಣ 18 ಕೊಟ್ಟಿದ್ದಾರೆ ಪೂರ್ವ ಎಷ್ಟು ಕೊಟ್ಟಿದ್ದಾರೆ 15 ಪಶ್ಚಿಮ ಎಷ್ಟು ಕೊಟ್ಟಿದ್ದಾರೆ 15 पूर्व मत्तु पश्चिम विरुद्ध दिक्कु 15 15 तेगिरी सेम डिजिट अदावे एरडु माइनस आग्तवे जीरो आगुत्ते नेक्स्ट इल्ली 12 इदे इल्ली 18 इदे उत्तर इदे दक्षिण इदे माइनस माड्बिड्रि 18 र 12 माइनस माड्रे 6 सरी उत्तर 6 ओके नेक्स्ट मुंदिन प्रश्ने नोडोण स्नेहितरे तानु निंत स्थळदिंद ओब्ब व्यक्ति उत्तर कड़े 12 किलोमीटर चलिसुत्ताने अल्लिंद पूर्वद कड़े 15 किलोमीटर आमेले 19 किलोमीटर पश्चिमद कड़े चलिसुत्ताने मत्ते अवनु दक्षिणक्के 15 किलोमीटर चलिसुत्ताने हागादरे आ व्यक्ति तानु प्रारंभिसिद स्थळदिंद एष्टु दूरदल्लिद्दनंत केळिदरे सेम लास्ट प्रीवियस क्वेश्चन ऐन अदे सेम क्वेश्चन हौदा मोदलु डायग्राम मुखांतर नोड़ उत्तर कड़े 12 किलोमीटर नेक्स्ट अल्लिंद पूर्वद कड़े 15 किलोमीटर आमेले अल्लिंद 19 किलोमीटर ऐन मार्ताने 19 किलोमीटर ऐन मार्ताने पश्चिम के चलिसुत्ताने 19 किलोमीटर ऑलरेडी 15 ಆಗಿದೆ ನೆಕ್ಸ್ಟ್ 4 ಕಿಲೋಮೀಟರ್ ಮತ್ತೆ ಅವನು ದಕ್ಷಿಣಕ್ಕೆ ಎಷ್ಟು ಹೋಗ್ತಾನೆ 15 ಕಿಲೋಮೀಟರ್ ಹೌದಾ 15 ಕಿಲೋಮೀಟರ್ ಹಾಗಾದರೆ ಆ ವ್ಯಕ್ತಿ ತಾನು ಪ್ರಾರಂಭಿಸಿದ ಬಿಂದುವಿನಿಂದ ಪ್ರಾರಂಭಿಸಿದದಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅಂತ ಕೇಳಿದ್ದಾರೆ ಹೌದಾ ಇಲ್ಲಿ ನೋಡಿ ಪೂರ್ವ ದಿಕ್ಕು ಇದೆ ನೆಕ್ಸ್ಟ್ ಪಶ್ಚಿಮ ಇದೆ ಪೂರ್ವ ದಿಕ್ಕು ಎಷ್ಟು ಇದೆ 15 पश्चिम एष्टिदे 19 15 ರಲ್ಲಿ 19 ಮೈನಸ್ ಮಾಡ್ರಿ 4 ಉತ್ತರ ದಿಕ್ಕು ಎಷ್ಟಿದೆ 12 ದಕ್ಷಿಣ ದಿಕ್ಕು ಎಷ್ಟಿದೆ 15 12 ರಲ್ಲಿ 15 ಮೈನಸ್ ಮಾಡ್ರಿ 3 ಆಯ್ತು ಹೌದಾ 3 ಆಯ್ತು ತಾನು ಪ್ರಾರಂಭಿಸಿದ ಸ್ಥಳದಿಂದ ಎಲ್ಲಿಂದ ಇಲ್ಲಿಂದ ಬಿಟ್ಟಿದ್ದ ಹೌದಾ 15 ಕಿಲೋಮೀಟರ್ ಇಲ್ಲಿ 3 ಇದೆ ಇಲ್ಲಿ 4 ಇದೆ ना निम्दे मूरदे नाक मुंमे एरू डिफ्रेंस तक डिफ्रेंस एरू डिफ्रेंस एटे वे डिफ्रेंस वोड़ी नाक एरू मध्य डिफ्रेंस एटे वे डिफ्रेंस एस्टूरल अस्टेना दौड संख्य प्लस डिफ्रेंस एस्ट बंद वो अस्टेन प्लस दौड संख्य के 4 प्लस 1 5 आंसर 5 किलोमीटर हौदा 3 4 इदे डिफरेंस 1 इदे नेक्स्ट डिफरेंस एष्टु बंदिरुत्तल्ल अष्टने ऐन माडबेकु प्लस 4 प्लस 1 5 आंसर 5 किलोमीटर ई मेथड मेले नोड्रि ई मेथड मेले मार्ता होगोण नेक्स्ट 3ने प्रश्ने नोड्रि ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿನಲ್ಲಿ 4 ಕಿಲೋಮೀಟರ್ ಮುಂದೆ ಹೋಗುತ್ತಾನೆ ನಂತರ ಉತ್ತರ ದಿಕ್ಕಿನಲ್ಲಿ 3 ಕಿಲೋಮೀಟರ್ ಹೋಗುತ್ತಾನೆ ಅನಂತರ ಮತ್ತೆ ಪೂರ್ವ ದಿಕ್ಕಿನಲ್ಲಿ 2 ಕಿಲೋಮೀಟರ್ ಹೋಗುತ್ತಾನೆ ತದನಂತರ ದಕ್ಷಿಣ ದಿಕ್ಕಿನಲ್ಲಿ 3 ಕಿಲೋಮೀಟರ್ ಹೋಗುತ್ತಾನೆ ಈಗ ಆತನು ಆರಂಭದ ಸ್ಥಳದಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅಂತ ಕೇಳಿದ್ದಾರೆ
ಮೊದಲು ದಿಕ್ಕು ನೋಡಿ ಇಲ್ಲಿ ಪೂರ್ವ ದಿಕ್ಕು ಇದೆ ನೆಕ್ಸ್ಟ್ ಇಲ್ಲಿ ಉತ್ತರ ದಿಕ್ಕು ಇದೆ ಮತ್ತೆ ಪೂರ್ವ ಇಲ್ಲಿ ಪೂರ್ವ ಇದೆ ಇಲ್ಲಿ ಪೂರ್ವ ಇದೆ ಇಲ್ಲಿ ಉತ್ತರ ಇದೆ ಇಲ್ಲಿ ದಕ್ಷಿಣ ಇದೆ ಹೌದಾ ಪೂರ್ವ ಪೂರ್ವ ಇದ್ದಾಗ ಏನು ಮಾಡ್ತಾ ಇದ್ದೆ ಪ್ಲಸ್ ಮಾಡ್ತಾ ಇದ್ದೆ 4 ಪ್ಲಸ್ 7 6 ನೆಕ್ಸ್ಟ್ ಉತ್ತರ ದಿಕ್ಕು ಎಷ್ಟಿದೆ 3 ದಕ್ಷಿಣ ದಿಕ್ಕು ಎಷ್ಟಿದೆ 3 ದಿಕ್ಕುಗಳು ವಿರುದ್ಧ ಇದ್ದಾಗ ಏನು ಮಾಡಬೇಕು ಮೈನಸ್ ಮಾಡಬೇಕು ಉತ್ತರ ದಿಕ್ಕು ಮತ್ತು ದಕ್ಷಿಣ ದಿಕ್ಕು 3 3 ಇದೆ 3 3 ಮೈನಸ್ ಮಾಡ್ರಿ ಏನು ಉಳಿತು 0 ಎಷ್ಟು ಬಂತು ಆನ್ಸರ್ 6 ಕಿಲೋಮೀಟರ್ ಹೌದಾ ಆನ್ಸರ್ 6 ಕಿಲೋಮೀಟರ್ ನೀವು ಡಯಾಗ್ರಾಮ್ ಹಾಕೋದೇ ಬೇಡ ಇಲ್ಲಿ ನೋಡಿ ಸ್ನೇಹಿತರೆ ದಿಕ್ಕುಗಳನ್ನು ಒಂದೇ ಕೊಟ್ಟಾಗ ಪ್ಲಸ್ ಮಾಡ್ರಿ ದಿಕ್ಕುಗಳನ್ನು ವಿರುದ್ಧ ಕೊಟ್ಟಾಗ ಮೈನಸ್ ಮಾಡ್ರಿ ಮೈನಸ್ ಮಾಡಿದಾಗ ಏನಾದರೂ ಆನ್ಸರ್ 0 ಬಂದರೆ 0 ಬಂದರೆ ನೆಕ್ಸ್ಟ್ ಆನ್ಸರ್ ಯಾವುದು ಬಂದಿರುತ್ತಲ್ಲ ಅದೇ ಅದರ ಆನ್ಸರ್ ಓಕೆ ಎಷ್ಟು ಬಂದಿದೆ ದಿಕ್ಕುಗಳನ್ನು ಕೂಡಿಸಿದಾಗ ಪೂರ್ವ ದಿಕ್ಕು 4 ಪ್ಲಸ್ 2 6 ಬಂದಿದೆ ನೆಕ್ಸ್ಟ್ ಉತ್ತರ ದಿಕ್ಕು ಮತ್ತು ದಕ್ಷಿಣ ದಿಕ್ಕು ಎರಡು ದಿಕ್ಕನ್ನು ಏನು ಮಾಡಿದ್ರಿ ಮೈನಸ್ ಮಾಡಿದ್ರಿ 3 ಮತ್ತು ಮೈನಸ್ 3 0 ಆಯಿತು ಆನ್ಸರ್ 6 ಕಿಲೋಮೀಟರ್ ಆನ್ಸರ್ 6 ಕಿಲೋಮೀಟರ್ ನೆಕ್ಸ್ಟ್ ಮುಂದಿನ ಕ್ವೆಶ್ಚನ್ ನೋಡ್ರಿ ಮನೀಶ್ ಇವನು ತನ್ನ ಮನೆಯಿಂದ ಆಗ್ನೇಯ ದಿಕ್ಕಿಗೆ ಯಾವ ದಿಕ್ಕಿಗೆ ಆಗ್ನೇಯ ದಿಕ್ಕಿಗೆ 7 ಕಿಲೋಮೀಟರ್ ಹೋಗುತ್ತಾನೆ ನಂತರ ಅಲ್ಲಿಂದ ಪಶ್ಚಿಮಕ್ಕೆ ತಿರುಗಿ 14 ಕಿಲೋಮೀಟರ್ ಹೋಗುತ್ತಾನೆ ಅಲ್ಲಿಂದ ಅವನು ವಾಯುವ್ಯ ದಿಕ್ಕಿಗೆ 7 ಕಿಲೋಮೀಟರ್ ಹೋಗಿ ಅಂತಿಮವಾಗಿ ಪೂರ್ವಕ್ಕೆ ತಿರುಗಿ 9 ಕಿಲೋಮೀಟರ್ ಹೋಗುತ್ತಾನೆ ಹಾಗಾದರೆ ಅವನು ಈಗ ತನ್ನ ಮನೆಯಿಂದ ಎಷ್ಟು ದೂರ ಇರುವನು ಹೌದಾ ಎಷ್ಟು ದೂರ ಇರುವನು ಅಂತ ಕೇಳಿದರೆ ಯಾವ ದಿಕ್ಕು ಕೊಟ್ಟಿದ್ದಾರೆ ಆಗ್ನೇಯ ದಿಕ್ಕು ನೆಕ್ಸ್ಟ್ ಯಾವ ದಿಕ್ಕು ಕೊಟ್ಟಿದ್ದಾರೆ ಇಲ್ಲಿ ವಾಯುವ್ಯ ದಿಕ್ಕು ವಾಯುವ್ಯ ದಿಕ್ಕು ಮತ್ತು ಆಗ್ನೇಯ ದಿಕ್ಕು ಕೊಟ್ಟಾಗ ವಿರುದ್ಧ ದಿಕ್ಕುಗಳು ವಾಯುವ್ಯ ಮತ್ತು ಆಗ್ನೇಯ ವಿರುದ್ಧ ದಿಕ್ಕುಗಳು ಎಷ್ಟಿದೆ 7 ಇದೆ ಇಲ್ಲಿ ಎಷ್ಟಿದೆ 7 ಇದೆ 7 7 ಮೈನಸ್ ಆದ್ರೆ 0 ನೆಕ್ಸ್ಟ್ ಅಲ್ಲಿಂದ ಹೋಗ್ತಾನೆ ಪಶ್ಚಿಮಕ್ಕೆ 14 ಕಿಲೋಮೀಟರ್ ನೆಕ್ಸ್ಟ್ ಪೂರ್ವಕ್ಕೆ 9 ಕಿಲೋಮೀಟರ್ ಪೂರ್ವ ಮತ್ತು ಪಶ್ಚಿಮ ವಿರುದ್ಧ ದಿಕ್ಕುಗಳು ವಿರುದ್ಧ ದಿಕ್ಕು ಇದ್ದಾಗ ಮೈನಸ್ ಮಾಡ್ರಿ 14ರಲ್ಲಿ 9 ಮೈನಸ್ ಮಾಡ್ರಿ ಎಷ್ಟು ಬಂತು ಸ್ನೇಹಿತರೆ ಆನ್ಸರ್ 5 5 ಕಿಲೋಮೀಟರ್ ಆನ್ಸರ್ 5 ಕಿಲೋಮೀಟರ್ ಓಕೆ ಡಯಾಗ್ರಾಮ್ ಹಾಕೋದು ಬೇಡ ದಿಕ್ಕುಗಳು ಒಂದೇ ಇದ್ದಾಗ ಪ್ಲಸ್ ಮಾಡಿ ದಿಕ್ಕುಗಳು ವಿರುದ್ಧ ಇದ್ದಾಗ ಮೈನಸ್ ಮಾಡ್ರಿ ಓಕೆ ಇದು ಡೈರೆಕ್ಷನ್ ಮೇಲೆ ಕೇಳಿದಂತ ಪ್ರಶ್ನೆಗಳು ನೆಕ್ಸ್ಟ್ ನೀವು ಡೈರೆಕ್ಷನ್ ಹಾಕಿ ಮಾಡಬಹುದು ಹೌದಾ ಅದು ತುಂಬಾ ಕನ್ಫ್ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಏನು ಮಾಡಿದೆ ನಿಮಗೆ ಈಜಿ ಆಗಲಿ ಅಂತ ಹೇಳಿ ನಿಮ್ಮ ಮನೆ ಹೇಳಿದೆ 90 ಕ್ವೆಶ್ಚನ್ 90 ನಿಮಿಷದಲ್ಲಿ 100 ಕ್ವೆಶ್ಚನ್ ಬಿಡಿಸಬೇಕು ಪಿಎಸ್ಐ ನಲ್ಲಿ ಹೌದಾ ಲಾಸ್ಟ್ 1 ನಿಮಿಷ ಇದ್ದಾಗ ನೀವು ಎಲ್ಲ ಡಯಾಗ್ರಾಮ್ ಮಾಡ್ಕೊಂಡು ಕೊಡ್ರ ಬದಲಿ ಫಾರ್ಮುಲಾ ಹಾಕೋ ಬದಲಿ ಇಲ್ಲೇ ಮಾಡಬಹುದು ಪೂರ್ವ ಪೂರ್ವ ಇದ್ರೆ ಪ್ಲಸ್ ನೆಕ್ಸ್ಟ್ ಪೂರ್ವ ಪಶ್ಚಿಮ ಇದ್ರೆ ವಿರುದ್ಧ ದಿಕ್ಕು ಇಲ್ಲಿ ಗೊತ್ತಾಗಿ ಬಿಡುತ್ತೆ ಅವಾಗ ಲಾಸ್ಟ್ ಪ್ರಾಬ್ಲಮ್ ಮಾಡಿದ್ರಿ ಈ ಕ್ವೆಶ್ಚನ್ ನಿಮಗೆ ಕೊಟ್ಟಾಗ ನೀವೇನು ಮಾಡ್ತೀರಾ ಇವನು ತನ್ನ ಮನೆಯಿಂದ ಆಗ್ನೇಯ ದಿಕ್ಕು ಅಲ್ಲಿಂದ ಪಶ್ಚಿಮ ದಿಕ್ಕು ಅಲ್ಲಿಂದ ವಾಯುವ್ಯ ದಿಕ್ಕು ಈ ದಿಕ್ಕುಗಳನ್ನು ಮಾಡುವಾಗ ಓಕೆ ಇಲ್ಲಿ ನೋಡ್ರಿ ಇಲ್ಲಿ ಹೆಂಗೆ ಮಾಡ್ತೀರಾ ಇವನು ತನ್ನ ಮನೆಯಿಂದ ಯಾವ ದಿಕ್ಕಿಗೆ ಆಗ್ನೇಯ ದಿಕ್ಕಿಗೆ 7 ಕಿಲೋಮೀಟರ್ ಆಗ್ನೇಯ ದಿಕ್ಕಿಗೆ 7 ಕಿಲೋಮೀಟರ್ ಹೋಗುತ್ತಾನೆ ನಂತರ ಅಲ್ಲಿಂದ ತಿರುಗಿ ಇದು ಏನು ಪೂರ್ವ ಇದು ಏನು ಪಶ್ಚಿಮ ಪಶ್ಚಿಮಕ್ಕೆ ಎಷ್ಟು ಹೋಗುತ್ತಾನೆ 14 ಮೀಟರ್ 14 ಕಿಲೋಮೀಟರ್ ನೆಕ್ಸ್ಟ್ ಅಲ್ಲಿಂದ ಏನು ಮಾಡ್ತಾನೆ ವಾಯುವ್ಯ ದಿಕ್ಕಿಗೆ ನೆಕ್ಸ್ಟ್ ವಾಯುವ್ಯ ದಿಕ್ಕಿಗೆ ಹೋಗ್ತಾನೆ 7 ಕಿಲೋಮೀಟರ್ ಅಂತಿಮವಾಗಿ ಮತ್ತೆ ಮಾಡ್ತಾನೆ ಪೂರ್ವಕ್ಕೆ ಹೋಗ್ತಾನೆ ಹೌದಾ ಮೊದಲು ಎಷ್ಟು ಹೋದ 7 ಕಿಲೋಮೀಟರ್ ಹೋದ 7 ಕಿಲೋಮೀಟರ್ ಪಶ್ಚಿಮಕ್ಕೆ ತಿರುಗಿ 14 ಕಿಲೋಮೀಟರ್ ನೆಕ್ಸ್ಟ್ ವಾಯುವ್ಯ ದಿಕ್ಕಿಗೆ 7 ಕಿಲೋಮೀಟರ್ ಇದು 7 ಇದು 7 ಹೋಯ್ತು ನೆಕ್ಸ್ಟ್ ಅಲ್ಲಿಂದ ಇಲ್ಲಿ ಬಂದ ಪೂರ್ವಕ್ಕೆ ತಿರುಗಿ 9 ಕಿಲೋಮೀಟರ್ 14ರಲ್ಲಿ 9 ಹೋದ್ರೆ ಆನ್ಸರ್ 5 ನೀವು ಇಷ್ಟೆಲ್ಲ ಮಾಡೋ ಬದಲಿ ಇಷ್ಟೆಲ್ಲ ಮಾಡೋ ಬದಲಿ ಏನು ಮಾಡಬೇಕು ಅಲ್ಲೇ ದಿಕ್ಕುಗಳನ್ನು ಕೊಟ್ಟಿರ್ತಾರಲ್ಲ ಅಲ್ಲೇ ಕ್ವಶನ್ ಪೇಪರ್ನಲ್ಲಿ ತೆಗೆದ್ಬಿಡ್ರಿ ಆಗ್ನೇಯ ದಿಕ್ಕು ವಾಯುವ್ಯ ದಿಕ್ಕು 7 ಹೋಯ್ತು ಪಶ್ಚಿಮ ದಿಕ್ಕು ಪೂರ್ವ ದಿಕ್ಕು 14ರಲ್ಲಿ 9 ಹೋದ್ರೆ ಆನ್ಸರ್ 5 ಓಕೆ ನೆಕ್ಸ್ಟ್ ಮುಂದಿನ ಕ್ವಶನ್ ನೋಡ್ರಿ ರಾಜು ತನ್ನ ಮನೆಯಿಂದ ಹೊರಟು ಉತ್ತರ ದಿಕ್ಕಿಗೆ 5 ಕಿಲೋಮೀಟರ್ ನಡೆದನು ಅಲ್ಲಿಂದ ದಿಕ್ಕನ್ನು ಬದಲಾಯಿಸಿ ಏನು ಮಾಡ್ತಾನೆ
ಪೂರ್ವ ದಿಕ್ಕಿಗೆ 7 ಕಿಲೋಮೀಟರ್ ನಡೆದನು ಅಲ್ಲಿಂದ ದಕ್ಷಿಣ ದಿಕ್ಕಿಗೆ 5 ಕಿಲೋಮೀಟರ್ ನಡೆದನು ಹಾಗಾದರೆ ಅವನು ತನ್ನ ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ ಅಂತ ಕೇಳಿದರೆ ಅವನು ತನ್ನ ಮನೆಯಿಂದ ಎಷ್ಟು ದೂರದಲ್ಲಿದ್ದಾನೆ ಯಾವ ದಿಕ್ಕು ಕೊಟ್ಟಿದ್ದಾರೆ ಉತ್ತರ ದಿಕ್ಕು ನೆಕ್ಸ್ಟ್ ಯಾವ ದಿಕ್ಕು ಕೊಟ್ಟಿದ್ದಾರೆ ಪೂರ್ವ ದಿಕ್ಕು ನೆಕ್ಸ್ಟ್ ಯಾವ ಕೊಟ್ಟಿದ್ದಾರೆ ದಕ್ಷಿಣ ಉತ್ತರ ದಿಕ್ಕು ಮತ್ತು ದಕ್ಷಿಣ ದಿಕ್ಕು ವಿರುದ್ಧ ದಿಕ್ಕುಗಳು ವಿರುದ್ಧ ದಿಕ್ಕು ಕೊಟ್ಟಾಗ 5 5 ತಯರಿ ನೆಕ್ಸ್ಟ್ ಪೂರ್ವ ದಿಕ್ಕು 7 ಕಿಲೋಮೀಟರ್ ಆನ್ಸರ್ 7 ಯಾಕೆ ಆನ್ಸರ್ 7 ಕಿಲೋಮೀಟರ್ ಅಂದ್ರೆ ಪೂರ್ವ ದಿಕ್ಕಿನ ವಿರುದ್ಧ ದಿಕ್ಕನ್ನು ಕೊಟ್ಟಲ್ಲ ಪೂರ್ವ ದಿಕ್ಕಿನ ಸಮವಾದ ದಿಕ್ಕನ್ನು ಕೊಟ್ಟಲ್ಲ ಹೌದಾ ಉತ್ತರ ದಿಕ್ಕು ದಕ್ಷಿಣ ದಿಕ್ಕು ಕೊಟ್ಟಿದ್ದಾರೆ 5 5 ಹೋಯ್ತು ಪೂರ್ವ ದಿಕ್ಕಿಗೆ 7 ಕಿಲೋಮೀಟರ್ ಇದೆ ಆನ್ಸರ್ 7 ಕಿಲೋಮೀಟರ್ ಇಲ್ಲಿ ನೋಡಿ ರಾಜು ತನ್ನ ಮನೆಯಿಂದ ಉತ್ತರ ದಿಕ್ಕಿಗೆ 5 ಕಿಲೋಮೀಟರ್ ಅಲ್ಲಿಂದ ದಿಕ್ಕನ್ನು ಬದಲಾಯಿಸಿ ಮಾಡ್ತಾನೆ ಪೂರ್ವ ದಿಕ್ಕಿಗೆ 7 ಕಿಲೋಮೀಟರ್ ಅಲ್ಲಿಂದ ದಕ್ಷಿಣ ದಿಕ್ಕಿಗೆ 5 ಕಿಲೋಮೀಟರ್ ನಡೆದನು ಹಾಗಾದರೆ ಅವನು ತನ್ನ ಮನೆಯಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅವನು ತನ್ನ ಮನೆಯಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅಂದ್ರೆ 5 5 ಹೋಯ್ತು ಇಲ್ಲಿ ಎಷ್ಟು ಇದೆ 7 ಇದೆ ಇಲ್ಲಿ ಎಷ್ಟು ಆಗುತ್ತೆ 7 ಆನ್ಸರ್ 7 ಓಕೆ ಇದು ದಿಕ್ಕುಗಳ ಬಗ್ಗೆ ಕ್ವೆಶ್ಚನ್ ಕೊಟ್ಟಾಗ ಈ ತರ ಮಾಡಬೇಕು ನೆಕ್ಸ್ಟ್ ಇಲ್ಲಿ ನೋಡಿ ಸ್ನೇಹಿತರೆ ವೆರಿ ಇಂಪಾರ್ಟೆಂಟ್ ಕ್ವೆಶ್ಚನ್ ಇದು ಒಬ್ಬ ವ್ಯಕ್ತಿಯು ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾನೆ ಯಾವ ದಿಕ್ಕಿಗೆ ಮುಖ ಮಾಡಿದ್ದಾನೆ ಉತ್ತರ ದಿಕ್ಕಿಗೆ ಮುಖ ಮಾಡಿ ನಿಂತಿದ್ದಾನೆ ಅವನು ಗಡಿಯಾರ ದಿಕ್ಕಿನಂತ 90 ಡಿಗ್ರಿ ತಿರುಗುತ್ತಾನೆ ಅದೇ ರೀತಿ 45 ಡಿಗ್ರಿ ತಿರುಗುತ್ತಾನೆ ಮೊದಲು 90 ಡಿಗ್ರಿ ತಿರುಗುತ್ತಾನೆ ಅದೇ ರೀತಿ 45 ಡಿಗ್ರಿ ತಿರುಗುತ್ತಾನೆ ಮತ್ತೆ 90 ಡಿಗ್ರಿ ಮತ್ತೊಮ್ಮೆ 45 ಡಿಗ್ರಿ ತಿರುಗುತ್ತಾನೆ ಹಾಗಾದರೆ ಅಂತಿಮವಾಗಿ ಯಾವ ದಿಕ್ಕಿನಲ್ಲಿ ಇರುತ್ತಾನೆ ಅಂತ ಕೇಳಿದ್ದಾರೆ ಇಲ್ಲಿ ಏನು ಮಾಡಬೇಕಂದ್ರೆ ಮೊದಲು ನೋಡಿ ದಿಕ್ಕುಗಳ ಬಗ್ಗೆ ಕೊಟ್ಟಾಗ ಹೌದಾ ದಿಕ್ಕುಗಳ ಬಗ್ಗೆ ಕೊಟ್ಟಾಗ ದಿಕ್ಕುಗಳ ಬಗ್ಗೆ ಕೊಟ್ಟಾಗ ಇಲ್ಲಿ ನೋಡಿ ಹೌದಾ ನೆಕ್ಸ್ಟ್ ಇಲ್ಲಿ ಮಾಡ್ತೀರಾ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ವಾಯುವ್ಯ ಆಗ್ನೇಯ ನೈಋತ್ಯ ಈಶಾನ್ಯ ಹೌದಾ ಟೋಟಲ್ ಟೋಟಲ್ ಇದೆಷ್ಟು ಇರುತ್ತೆ ಟೋಟಲ್ ಇದೆಷ್ಟು ಇರುತ್ತೆ 360 ಡಿಗ್ರಿ 360 ಡಿಗ್ರಿ ಉತ್ತರಕ್ಕೆ ಮುಖ ಮಾಡಿದ್ದಾನೆ ಅವರು ಏನು ಕೇಳಿದರೆ ಯಾವ ದಿಕ್ಕು ಅಂತ ಹೇಳಿರ್ತಾರಲ್ಲ ಆ ದಿಕ್ಕನ್ನು ತಗೊಳ್ಳಿ ಯಾವ ದಿಕ್ಕು ಅಂತ ಹೇಳಿದರೆ ಉತ್ತರಕ್ಕೆ ಮುಖ ಮಾಡಿರ್ತಾನೆ ಹೌದಾ ಉತ್ತರಕ್ಕೆ ಮುಖ ಮಾಡಿರ್ತಾನೆ ಅವನು ಗಡಿಯಾರದ ದಿಕ್ಕಿನಂತ ಇದೇನು ಈ ತರ ಬಂದ್ರೆ ಈ ತರ ಬಂದ್ರೆ ಈ ತರ ಬಂದ್ರೆ ಕ್ಲಾಕ್ ವೈಸ್ ನೆಕ್ಸ್ಟ್ ಈ ತರ ಬಂದ್ರೆ ಆಂಟಿ ಕ್ಲಾಕ್ ವೈಸ್ ಹೌದಾ ಈ ತರ ಬಂದ್ರೆ ಕ್ಲಾಕ್ ವೈಸ್ ಈ ತರ ಬಂದ್ರೆ ಆಂಟಿ ಕ್ಲಾಕ್ ವೈಸ್ ಹೌದಾ ಇದು ಗಡಿಯಾರದ ದಿಕ್ಕಿನತ್ತ ಇದು ಗಡಿಯಾರದ ವಿರುದ್ಧ ದಿಕ್ಕಿನತ್ತ ಹೌದಾ ಇದು ಗಡಿಯಾರದ ದಿಕ್ಕಿನತ್ತ ಇದು ಗಡಿಯಾರದ ವಿರುದ್ಧ ದಿಕ್ಕಿನತ್ತ ಅವರು ಏನು ಕೊಟ್ಟಿದ್ದಾರೆ ಗಡಿಯಾರದ ದಿಕ್ಕಿನತ್ತ ಎಷ್ಟು ಹೋಗಿದಾನೆ 90 ಡಿಗ್ರಿ ಗಡಿಯಾರದ ದಿಕ್ಕಿನತ್ತ 90 ಡಿಗ್ರಿ ನೆಕ್ಸ್ಟ್ ಏನು ಮಾಡ್ತಾನೆ ಮತ್ತೆ ಅದೇ ರೀತಿ 45 ಡಿಗ್ರಿ ಮತ್ತೆ ಅದೇ ರೀತಿ 45 ಡಿಗ್ರಿ ತಿರುಗುತ್ತಾನೆ ಮತ್ತೆ 90 ಡಿಗ್ರಿ ಇಲ್ಲಿಂದ 45 45 95 ಡಿಗ್ರಿ ತಿರುಗುತ್ತಾನೆ ಮತ್ತೊಮ್ಮೆ ಏನು ಮಾಡ್ತಾನೆ 45 ಡಿಗ್ರಿ ತಿರುಗುತ್ತಾನೆ ಗಡಿಯಾರದ ದಿಕ್ಕಿನತ್ತ ತಿರುಗ್ತಾ ಇದಾನೆ ಹಾಗಾದ್ರೆ ಅಂತಿಮವಾಗಿ ಯಾವ ದಿಕ್ಕಿನಲ್ಲಿ ಇದಾನೆ ಪಶ್ಚಿಮ ದಿಕ್ಕು ಯಾವ ದಿಕ್ಕು ಪಶ್ಚಿಮ ದಿಕ್ಕು ಯಾವ ದಿಕ್ಕು ಪಶ್ಚಿಮ ದಿಕ್ಕು ಓಕೆ ನೆಕ್ಸ್ಟ್ 90 ಡಿಗ್ರಿ ತಿರುಗುತ್ತಾನೆ ನೆಕ್ಸ್ಟ್ 45 ಡಿಗ್ರಿ ಹೌದಾ ಪೂರ್ವ ಉತ್ತರ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿಗೆ ಬಂದ ಇದೇನು ಗಡಿಯಾರದ ದಿಕ್ಕಿನತ್ತ ಇದೇನು ಗಡಿಯಾರದ ದಿಕ್ಕಿನತ್ತ ಇಲ್ಲಿ ನೋಡ್ರಿ
ಇದರ ವೆರಿ ಇಂಪಾರ್ಟೆಂಟ್ ಏನಂತೆ ಅಂದ್ರೆ ಇವಾಗ ನೋಡಿ ಇದರಲ್ಲಿ 90 ಡಿಗ್ರಿ 45 ಡಿಗ್ರಿ 90 ಡಿಗ್ರಿ 45 ಡಿಗ್ರಿ ಕೊಟ್ಟಿದ್ದಾರೆ ನೀವು ಇಷ್ಟು ತಕೊಂಡ ಬಿಡ್ರಿ ಯಾವ ದಿಕ್ಕು ಅಂತ ಕೊಟ್ಟಿರ್ತಾರಲ್ಲ ಆ ದಿಕ್ಕು ಏನು 360 ಡಿಗ್ರಿ ಯಾವ ದಿಕ್ಕು ಕೊಟ್ಟಿದ್ದಾರೆ ಉತ್ತರ ದಿಕ್ಕು ಅದು 360 ಡಿಗ್ರಿ ಅವರು ಯಾವ ದಿಕ್ಕು ಕೊಟ್ಟಿರ್ತಾರಲ್ಲ ಆ ದಿಕ್ಕು 360 ಡಿಗ್ರಿ ಗಡಿಯಾರ ದಿಕ್ಕಿನಿಂದ ಹೋದಾಗ ಇದು ಎಷ್ಟು 90 ಡಿಗ್ರಿ ಇದು 180 ಡಿಗ್ರಿ ಇದು 270 ಡಿಗ್ರಿ ಹೌದಾ ಇವಾಗ ನೋಡಿ ಒಂದೇ ದಿಕ್ಕಿನತ್ತ ಹೋದಾಗ ಎಲ್ಲವನ್ನು ಪ್ಲಸ್ ಮಾಡಿ ಒಂದೇ ದಿಕ್ಕಿನತ್ತ ಬಂದು ಮತ್ತೆ ವಿರುದ್ಧ ದಿಕ್ಕು ಅಂದಾಗ ಅದರಲ್ಲಿ ಅದನ್ನ ಮೈನಸ್ ಮಾಡ್ರಿ ವಿರುದ್ಧ ದಿಕ್ಕಿನತ್ತ ಒಂದೇ ಸಲ ಅಂದ್ರೆ ಅದನ್ನ ಪ್ಲಸ್ ಮಾಡಿ ವಿರುದ್ಧ ಹೋಗಿ ಮತ್ತೆ ಗಡಿಯಾರ ದಿಕ್ಕಿನತ್ತ ಅಂದಾಗ ಮತ್ತೆ ಮೈನಸ್ ಮಾಡಬೇಕು ಇಲ್ಲಿ ಏನು ಕೊಟ್ಟಿದ್ದಾರೆ ಗಡಿಯಾರ ದಿಕ್ಕಿನಂತ ಅಷ್ಟೇ ಕೊಟ್ಟಿದ್ದಾರೆ ವಿರುದ್ಧ ದಿಕ್ಕು ಅನ್ನೋದು ಇಲ್ಲ ಎಷ್ಟಿದೆ 90 ಡಿಗ್ರಿ 90 ನೆಕ್ಸ್ಟ್ ಈ 45 ಡಿಗ್ರಿ ಈ 45 ಡಿಗ್ರಿ ಎರಡು ಕೂಡಿಸ್ರಿ 90 ಡಿಗ್ರಿ ನೆಕ್ಸ್ಟ್ ಈ 90 ಡಿಗ್ರಿ 90 45 45 90 180 180 90 270 270 ಎಲ್ಲಿ ಬಂತ್ರಿ ಇಲ್ಲಿ ಬಂತು 270 ಇಲ್ಲಿ ಬಂತು ಉತ್ತರಕ್ಕೆ ಮುಖ ಮಾಡಿದ್ದಾನೆ ಅಲ್ಲಿಂದ 270 ಡಿಗ್ರಿ ಇಲ್ಲಿ ಬಂದ್ರೆ ಯಾವ ದಿಕ್ಕು ಪಶ್ಚಿಮ ದಿಕ್ಕು ಸ್ನೇಹಿತರೆ ಯಾವ ದಿಕ್ಕು ಪಶ್ಚಿಮ ದಿಕ್ಕು ಇವಾಗ ನೋಡ್ರಿ ಇವಾಗ ಇಲ್ಲಿ ನೋಡ್ರಿ ಇದನ್ನ ಏನು ಮಾಡುವ ಅಂದ್ರೆ ಒಬ್ಬ ವ್ಯಕ್ತಿ ಉತ್ತರಕ್ಕೆ ಮುಖ ಮಾಡಿ ನಿಂತಿದ್ದಾನೆ ಉತ್ತರ ಅಂತ ಇದೆಯಲ್ಲ ಉತ್ತರ ಇದನ್ನ ಏನು ಮಾಡ್ರಿ ದಕ್ಷಿಣ ಅಂತ ಮಾಡಿ ದಕ್ಷಿಣ ದಿಕ್ಕು ಅವನು ಗಡಿಯಾರ ದಿಕ್ಕಿನತ್ತ 90 ಡಿಗ್ರಿ ತಿರುಗುತ್ತಾನೆ ಮತ್ತೆ ಅದೇ ರೀತಿ 45 ಡಿಗ್ರಿ ತಿರುಗುತ್ತಾನೆ ಮತ್ತೆ 90 ಡಿಗ್ರಿ ಮತ್ತೊಮ್ಮೆ 45 ಡಿಗ್ರಿ ಹಾಗಾದ್ರೆ ಅಂತಿಮವಾಗಿ ಯಾವ ದಿಕ್ಕು ಉತ್ತರ ದಿಕ್ಕು ಅಂತ ಕೊಟ್ಟಿದ್ರು ಇವಾಗ ದಕ್ಷಿಣ ಅಂತ ಕೊಟ್ಟಿದ್ದಾರೆ ಯಾವ ದಿಕ್ಕು ಕೊಟ್ಟಿದ್ದಾರೆ ದಕ್ಷಿಣ ದಿಕ್ಕು ಯಾವ ದಿಕ್ಕನ್ನು ಕೊಟ್ಟಿರ್ತಾರಲ್ಲ ಅದು 360 ಡಿಗ್ರಿ ಹೌದಾ 360 ಡಿಗ್ರಿ ನೆಕ್ಸ್ಟ್ ಇದು ಯಾವುದು ಉತ್ತರ ಇದು ಯಾವುದು ಪೂರ್ವ ಪಶ್ಚಿಮ ಕೊಟ್ಟ ದಿಕ್ಕು ದಕ್ಷಿಣ 360 ಡಿಗ್ರಿ ಗಡಿಯಾರ ದಿಕ್ಕಿನಂತ ಹೋಗ್ತಾ ಇದೆ ಗಡಿಯಾರ ದಿಕ್ಕಿನತ್ತ ಇಲ್ಲಿಗೆ 90 ಇಲ್ಲಿಗೆ 180 ಇಲ್ಲಿಗೆ 270 ಹೌದಾ ಇವಾಗ ನೋಡಿ 90 ಡಿಗ್ರಿ 45 ಡಿಗ್ರಿ 45 ಡಿಗ್ರಿ 90 ಡಿಗ್ರಿ ನೆಕ್ಸ್ಟ್ ಈ 90 ಡಿಗ್ರಿ ಮೂರು ಕೂಡಿಸ್ರಿ 90 90 180 45 45 90 180 90 270 ದಕ್ಷಿಣಕ್ಕೆ 360 ಇದ್ರೆ 270 ಎಲ್ಲಿ ಬಂತ್ರಿ ಪೂರ್ವ ದಿಕ್ಕು ಹೌದಾ ಇದು ಪೂರ್ವ ದಿಕ್ಕು ಇದು ಯಾವಾಗ ಗಡಿಯಾರದ ದಿಕ್ಕಿನತ್ತ ಕೊಟ್ಟಾಗ ಹೌದಾ ನೆಕ್ಸ್ಟ್ ಇದೇ ಪ್ರಶ್ನೆಯನ್ನು ಗಡಿಯಾರದ ವಿರುದ್ಧ ಕೊಟ್ರೆ ಗಡಿಯಾರದ ವಿರುದ್ಧ ಅಂದಾಗ ಈ ತರ ಬರಬೇಕು ಗಡಿಯಾರದ ದಿಕ್ಕಿನ ತಂದಾಗ ಈ ತರ ಬರಬೇಕು ಸ್ನೇಹಿತರೆ ಹೌದಾ ನೆಕ್ಸ್ಟ್ ಮುಂದೆ ನೋಡೋಣ ಶ್ಯಾಮ್ ದಕ್ಷಿಣಕ್ಕೆ 12 ಕಿಲೋಮೀಟರ್ ನಡೆದು ನಂತರ ಅವನು ಪಶ್ಚಿಮಕ್ಕೆ 3 ಕಿಲೋಮೀಟರ್ ನಡೆಯುತ್ತಾನೆ ಹೌದಾ ಅವನು ಮತ್ತೆ ಉತ್ತರಕ್ಕೆ ತಿರುಗಿ 4 ಕಿಲೋಮೀಟರ್ ನಡೆದು ಕೊನೆಯಲ್ಲಿ ಅವನು ಪಶ್ಚಿಮಕ್ಕೆ ತಿರುಗಿ 3 ಕಿಲೋಮೀಟರ್ ನಡೆಯುತ್ತಾನೆ ಅವನು ಆರಂಭದ ಹಂತದಿಂದ ಎಷ್ಟು ದೂರದಲ್ಲಿದೆ ಆರಂಭದ ಹಂತದಿಂದ ಎಷ್ಟು ದೂರದಲ್ಲಿದೆ ಆರಂಭದ ಹಂತ ಹೌದಾ ದಿಕ್ಕು ಯಾವ ಕೊಟ್ಟಿದ್ದಾರೆ ದಕ್ಷಿಣ ಕೊಟ್ಟಿದ್ದಾರೆ ನೆಕ್ಸ್ಟ್ ಯಾವ ಕೊಟ್ಟಿದ್ದಾರೆ ಉತ್ತರ ಕೊಟ್ಟಿದ್ದಾರೆ ನೆಕ್ಸ್ಟ್ ಪಶ್ಚಿಮ ಕೊಟ್ಟಿದ್ದಾರೆ ಪಶ್ಚಿಮ ಕೊಟ್ಟಿದ್ದಾರೆ ಹೌದಾ ಒಂದೇ ದಿಕ್ಕಿದೆ ನೋಡಿ ಪಶ್ಚಿಮ ದಿಕ್ಕು ಎರಡು ಸಲ ಬಂದಿದೆ ದಿಕ್ಕುಗಳು ಒಂದೇ ಬಂದಾಗ ಪ್ಲಸ್ ಮಾಡ್ರಿ ಪಶ್ಚಿಮ ದಿಕ್ಕು 3 ಕಿಲೋಮೀಟರ್ ಪಶ್ಚಿಮ ದಿಕ್ಕು 3 ಕಿಲೋಮೀಟರ್ 3 ಪ್ಲಸ್ 3 6 ಕಿಲೋಮೀಟರ್ ಹೌದಾ ನೆಕ್ಸ್ಟ್ ದಕ್ಷಿಣ ದಿಕ್ಕು ಉತ್ತರ ದಿಕ್ಕು ಅಂತ ಕೊಟ್ಟಿದ್ದಾರೆ ಉತ್ತರ ದಿಕ್ಕು ಮತ್ತು ದಕ್ಷಿಣ ದಿಕ್ಕು ಕೊಟ್ಟಾಗ
ವಿರುದ್ಧ ದಿಕ್ಕು ಇದೆ ಮೈನಸ್ ಮಾಡ್ರಿ ದಕ್ಷಿಣ ದಿಕ್ಕು ಮೈನಸ್ ಉತ್ತರ ದಿಕ್ಕು ಮಾಡಿದ್ರೆ 12 ಮೈನಸ್ 4 ಎಷ್ಟು ಆಯ್ತು 8 ಆಯ್ತು 8 ಆಯ್ತು ನೆಕ್ಸ್ಟ್ ಇಲ್ಲಿ ನೋಡ್ರಿ ಇವುಗಳ ಎರಡುಗಳ ಮಧ್ಯೆ ಡಿಫರೆನ್ಸ್ ಎಷ್ಟು ಇದೆ 6 ಮತ್ತು 8 ರ ಮಧ್ಯೆ ಡಿಫರೆನ್ಸ್ ಎಷ್ಟು ಇದೆ 2 ಇದೆ ಸರ್ ಹೌದಾ ಡಿಫರೆನ್ಸ್ 2 ಇದ್ದರೆ ದೊಡ್ಡ ಸಂಖ್ಯೆ ಎಷ್ಟು ಪ್ಲಸ್ ಮಾಡಬೇಕು ಪ್ಲಸ್ 2 ಮಾಡಬೇಕು ಸರ್ ಯಾಕೆ ಎಷ್ಟು ಡಿಫರೆನ್ಸ್ ಇರತಲ್ಲ ಅಷ್ಟೇ ಸಂಖ್ಯೆಯನ್ನ ಪ್ಲಸ್ ಮಾಡಬೇಕು ಯಾವ ಸಂಖ್ಯೆಗೆ ದೊಡ್ಡ ಸಂಖ್ಯೆಗೆ 8 ಪ್ಲಸ್ 2 10 ಆನ್ಸರ್ 10 ಕಿಲೋಮೀಟರ್ ಹೌದಾ ಆನ್ಸರ್ 10 ಕಿಲೋಮೀಟರ್ ಈ ಮೆಥಡ್ ಮೇಲೆ ಮಾಡಿ ತುಂಬಾ ಈಜಿ ಆಗುತ್ತೆ ಮತ್ತೆ ಕನ್ಫ್ಯೂಸ್ ಆಗೋದಿಲ್ಲ ನಿಮಗೆ ಹೌದಾ ಓಕೆ ಮುಂದಿನ ಪ್ರಶ್ನೆ ನೋಡೋಕ್ಕಿಂತ ಮುಂಚೆ ಒಂದು ಮಾಹಿತಿ ಇದೆ ಫೆಬ್ರವರಿ 27 ರಂದು ಸಂತೋಷ್ ಲಾಡ್ ಸರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ತಮ್ಮ ಮನೆಯಲ್ಲಿ ಒಂದು ಸಸಿಯನ್ನು ನೆಟ್ಟು ಸಂತೋಷ್ ಲಾಡ್ ಸರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಬೇಕಾಗಿ ಮನವಿ ನಿಮ್ಮ ಇನ್ಸ್ಟಾಗ್ರಾಮ್ ಮತ್ತು ಫೇಸ್‌ಬುಕ್ ನಲ್ಲಿ ನೀವು ಸಸಿ ನೆಡುವ ಒಂದು ಫೋಟೋವನ್ನು ಹಾಕಿ ಅದನ್ನ ಸಂತೋಷ್ ಲಾಡ್ INC ಗೆ ಟ್ಯಾಗ್ ಮಾಡಿ ಹೌದಾ ಟ್ಯಾಗ್ ಮಾಡಿ ಇದು ಫೆಬ್ರವರಿ 27 ರಂದು ನಡೆಯುವ ಕಾರ್ಯಕ್ರಮ ನಿಮಗೆ ಇವಾಗ ಆಲ್ರೆಡಿ ಗೊತ್ತಾಗಿದೆ ಎಲ್ಲ ವಿದ್ಯಾರ್ಥಿಗಳಿಗೆ 1 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಆನ್ಲೈನ್ ತರಗತಿ ಫ್ರೀಯಾಗಿ ನೀಡುತ್ತಾ ಇದ್ದೀವಿ ಅದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳುತ್ತಾ ಇದ್ದೀರಿ ಓಕೆ ಇನ್ನು ಮುಂದೆ ಇದೇ ತರ ಹಲವಾರು ಕಾರ್ಯಕ್ರಮಗಳನ್ನು ಸರ್ ಕೈಗೊಳ್ಳಬೇಕೆಂದು ಹೇಳುತ್ತೇನೆ ಓಕೆ ನೆಕ್ಸ್ಟ್ ಕೈಗೊಳ್ಳಬೇಕೆಂದು ಹೇಳುತ್ತೇನೆ ಫೆಬ್ರವರಿ 27 ರಂದು ನೀವು ಮಾಡಬೇಕಾದ ಕೆಲಸ ಇಷ್ಟೇ ಮನೆಯಲ್ಲಿ ಒಂದು ಸಸಿ ನೆಟ್ಟು ಅದರ ಫೋಟೋವನ್ನು ಫೇಸ್‌ಬುಕ್ ಆರ್ ಇನ್‌ಸ್ಟಾಗ್ರಾಮ್ ಅಲ್ಲಿ ಟ್ಯಾಗ್ ಮಾಡ್ತಾ ಹೋಗಿ ಓಕೆ ನೀವು ದಿಕ್ಕುಗಳ ಬಗ್ಗೆ ನೋಡ್ತಾ ಬಂದಿದ್ರಿ ಹೌದಾ 7 ಪ್ರಶ್ನೆ ಆಲ್ರೆಡಿ ಮುಗಿದಿದ್ದಾವೆ ಮುಂದಿನ ಪ್ರಶ್ನೆ ಹೋಗೋಣ ಹೋಗೋದಕ್ಕಿಂತ ಮುಂಚೆ ಏನು ಮಾಹಿತಿಪ್ಪ ಅಂತಂದ್ರೆ ಏನು ಮಾಹಿತಿ ಅಂತಂದ್ರೆ ದಿಕ್ಕುಗಳ ಬಗ್ಗೆ ಹೇಳಿದಾಗ ಅವಾಗ ಏನು ಮಾಡಿದ್ರಿ ಸರ್ ನೀವು ದಿಕ್ಕುಗಳ ಬಗ್ಗೆ ಹೇಳಿದ್ರಿ ಸರ್ ಹೌದಾ ಅವಾಗ ಏನು ಮಾಡಿದ್ರಿ ಗಡಿಯಾರದ ದಿಕ್ಕಿನತ್ತ ಅಂತ ಹೇಳಿದ್ರಿ ಸರ್ ಆದರೆ ಗಡಿಯಾರದ ವಿರುದ್ಧ ದಿಕ್ಕು ನೀವು ಹೇಳಿಲ್ಲ ಸರ್ ಹೌದಾ ಇದೊಂದು ಗಡಿಯಾರ ಗಡಿಯಾರ ಹೌದಾ ಗಡಿಯಾರದ ವಿರುದ್ಧ ದಿಕ್ಕಿನ ತಂದಾಗ ಗಡಿಯಾರದ ವಿರುದ್ಧ ದಿಕ್ಕು ಅಥವಾ ಇಲ್ಲಿ ನೋಡ್ರಿ ಈ ತರ ಮಾಡಿಬಿಡೋಣ ಇವಾಗ ನೋಡ್ರಿ ದಿಕ್ಕುಗಳನ್ನು ಕ್ಯಾಲ್ಕುಲೇಟ್ ಮಾಡೋಣ ಮೊದಲು ದಿಕ್ಕುಗಳನ್ನು ನೋಡೋಣ ಹೌದಾ ಇದು ಪೂರ್ವ ದಿಕ್ಕು ಇದು ಪಶ್ಚಿಮ ದಿಕ್ಕು ಇದು ಉತ್ತರ ಇದು ದಕ್ಷಿಣ ವಾಯುವ್ಯ ಆಗ್ನೇಯ ನೈಋತ್ಯ ಈಶಾನ್ಯ ಹೌದಾ ಇದೇನು ಗಡಿಯಾರದ ದಿಕ್ಕಿನತ್ತ ಇದೇನು ಗಡಿಯಾರದ ವಿರುದ್ಧ ದಿಕ್ಕಿನತ್ತ ಹೌದಾ ಗಡಿಯಾರದ ದಿಕ್ಕಿನತ್ತ ಮಾಡಿದ್ರಿ ಒಬ್ಬ ವ್ಯಕ್ತಿಯು ಏನು ಮಾಡ್ತಾನೆ ಗಡಿಯಾರದ ವಿರುದ್ಧ ದಿಕ್ಕಿನತ್ತ ಎಲ್ಲಿಂದ ಹೋಗ್ತಾನೆ ಅಂತಂದ್ರೆ ಉತ್ತರ ದಿಕ್ಕಿಗೆ ಮುಖ ಮಾಡಿದ್ದಾನೆ ಉತ್ತರ ದಿಕ್ಕಿಗೆ ಮುಖ ಮಾಡಿದ್ದಾನೆ ಅದು ಎಷ್ಟು ಡಿಗ್ರಿ ಆಗುತ್ತೆ 360 ಡಿಗ್ರಿ ಆಗುತ್ತೆ ಸರ್ ಅಲ್ಲಿಂದ ನೀವು ಏನು ಮಾಡಿದ್ರಿ ಗಡಿಯಾರದ ದಿಕ್ಕಿನಂತ ಮಾಡಿದ್ರಿ ಇವಾಗ ಗಡಿಯಾರದ ವಿರುದ್ಧ ದಿಕ್ಕಿನತ್ತ 90 ಕಿಲೋಮೀಟರ್ ಹೋಗುತ್ತಾನೆ ಗಡಿಯಾರದ ವಿರುದ್ಧ ದಿಕ್ಕಿನತ್ತ 90 ಡಿಗ್ರಿ ಗಡಿಯಾರದ ವಿರುದ್ಧ ದಿಕ್ಕಿನತ್ತ 90 ಡಿಗ್ರಿ ನೆಕ್ಸ್ಟ್ ಮತ್ತೆ ಏನು ಮಾಡ್ತಾನೆ ಅಲ್ಲಿಂದ 45 ಡಿಗ್ರಿ ನೆಕ್ಸ್ಟ್ ಅಲ್ಲಿಂದ ಏನು ಮಾಡ್ತಾನೆ ಮತ್ತೆ 90 ಡಿಗ್ರಿ ಹೌದಾ 90 ಡಿಗ್ರಿ ಮತ್ತೆ ಅಲ್ಲಿಂದ ಏನು ಮಾಡ್ತಾನೆ 45 ಡಿಗ್ರಿ ಹಾಗಾದ್ರೆ ಅವನು ಯಾವ ದಿಕ್ಕಿನಲ್ಲಿ ಇದ್ದಾನೆ ಪೂರ್ವ ದಿಕ್ಕು ಗಡಿಯಾರ ದಿಕ್ಕಿನಿಂದಂದಾಗ ಪಶ್ಚಿಮ ದಿಕ್ಕು ಬಂತು ಗಡಿಯಾರದ ವಿರುದ್ಧ ದಿಕ್ಕಿನಿಂದಂದಾಗ ಪೂರ್ವ ಬಂತು ಹೌದಾ
ಪಶ್ಚಿಮ ಪೂರ್ವ ದಿಕ್ಕು ಗಡಿಯಾರ ದಿಕ್ಕು ಅಂದಾಗ ಇದು 90 180 270 360 ಗಡಿಯಾರ ದಿಕ್ಕಿನತ್ತ ಅಂದಾಗ ಅದು 360 ನೆಕ್ಸ್ಟ್ ಇದು 90 180 270 360 ಹೌದಾ ಓಕೆ ಇದು ದಿಕ್ಕುಗಳ ಬಗ್ಗೆ ಹೇಳುವಾಗ ನೆಕ್ಸ್ಟ್ ಡಿಗ್ರಿಗಳನ್ನು ಏನು ಮಾಡಬೇಕು ಬೇರೆ ಬೇರೆ ತರ ಮಾಡ್ತಾ ಹೋಗಬೇಕು ಗಡಿಯಾರ ದಿಕ್ಕಿನ ತಂದಾಗ ಮತ್ತು ಗಡಿಯಾರದ ವಿರುದ್ಧ ದಿಕ್ಕಿನ ತಂದಾಗ ಇದು ಮಾಡ್ತಾ ಹೋಗಿ ಇವಾಗ ಇಲ್ಲಿ ನೋಡಿ ಏನಪ್ಪಾ ಅಂತಂದ್ರೆ ದಿಕ್ಕುಗಳನ್ನು ಒಂದೇ ದಿಕ್ಕು ಇದ್ದಾಗ ಪ್ಲಸ್ ಮಾಡಿ ವಿರುದ್ಧ ದಿಕ್ಕುಗಳು ಇದ್ದಾಗ ಮೈನಸ್ ಮಾಡಬೇಕು ಇದು ನಿಮಗೆ ಆಲ್ರೆಡಿ ಗೊತ್ತೇ ಇದೆ ಹೌದಾ ಮುಂದೆ ಸುಮಾರು ಕ್ವೆಶ್ಚನ್ಸ್ ಲಾಸ್ಟ್ ಪ್ರಿವಿಯಸ್ ಇಯರ್ ಎಕ್ಸಾಮ್ ನಲ್ಲಿ ಆದಂತ ಕ್ವೆಶ್ಚನ್ಸ್ ನೋಡ್ತಾ ಹೋಗೋಣ ಅದಕ್ಕಿಂತ ಮುಂಚೆ ನೀವೆಲ್ಲ ಇದರ ಬಗ್ಗೆ करेक्ट आगि कन्फ्यूज आगदे करेक्ट आगि नोड्ता होगी ओके सर डायग्राम मुखांतर ईजी आगुत्ते सर सर इदे ईजी आगुत्ते सर निमगे यावुदु ईजी आगुत्तल्ल अदन्न माडि हौदा डायग्राम मुखांतर माडिद्रु सेम आंसर हौदा नेक्स्ट ई तर ट्रिक्स हाकि माडिद्रु सेम आंसर अने बरुत्ते हौदा इल्लि नोडि आगले माड्ता इद्दे नावु विरुद्ध दिक्किन तंदाग विरुद्ध दिक्किन तंदाग अदु पिपिटि वन मिनिट विरुद्ध दिक्कु सर बंद नोड़ता संतोष लार सर और हादे इे इपत्वर हुट हब्ब नेक्स्ट इोड़ वन मिनिट पी पी टेनता ओके नोड़ पूर्ति माड़ी हौदा ಇದನ್ನ ಪೂರ್ತಿ ಮಾಡೋಣ ದಿಕ್ಕುಗಳ ಬಗ್ಗೆ ನೋಡಿದಾಗ ಇದು ಏನಾಯ್ತು ಇಲ್ಲೇ ಕ್ವೆಶ್ಚನ್ ಸ್ವಲ್ಪ ಚೇಂಜ್ ಮಾಡೋಣ ಇಲ್ಲೇ ಏನು ಮಾಡೋಣ ಕ್ವೆಶ್ಚನ್ಸ್ ಡಿಫರೆಂಟ್ ಕ್ವೆಶ್ಚನ್ ಸರ್ ನಮಗೆ ಏನು ಮಾಡ್ರಿ ಮೊದಲು ಗಡಿಯಾರ ದಿಕ್ಕಿನತ್ತ ಮತ್ತು ಗಡಿಯಾರ ವಿರುದ್ಧ ದಿಕ್ಕಿನತ್ತ ಕನ್ಫ್ಯೂಸ್ ಆಗ್ತಾ ಇದೆ ಮೊದಲು ಕ್ಲಿಯರ್ ಆಗಿ ಮಾಡಿಬಿಡಿ ಸರ್ ಹೌದಾ ಇದು ಗಡಿಯಾರ ದಿಕ್ಕು ಗಡಿಯಾರದ ವಿರುದ್ಧ ದಿಕ್ಕು ಹೌದಾ 360 ಡಿಗ್ರಿ ಇದು 90 ಡಿಗ್ರಿ ಇದು 180 ಡಿಗ್ರಿ ಇದು 270 ಡಿಗ್ರಿ 270 ಡಿಗ್ರಿ ಗಡಿಯಾರ ದಿಕ್ಕಿನತ್ತ ಹೋದಾಗ ಇದು 90 ಡಿಗ್ರಿ ಇದು 180 ಡಿಗ್ರಿ ಇದು 270 ಡಿಗ್ರಿ ಯಾವ ದಿಕ್ಕು ಕೊಟ್ಟಿರ್ತಾರಲ್ಲ ಆ ದಿಕ್ಕು ಏನು 360 ಡಿಗ್ರಿ ದಿಕ್ಕನ್ನ ಏನು ಕೊಟ್ಟಿರ್ತಾರಲ್ಲ ಅದು 360 ಡಿಗ್ರಿ ಇವಾಗ ನೋಡಿ ಗಡಿಯಾರದ ವಿರುದ್ಧ ದಿಕ್ಕನ್ನ ತಂದಾಗ ಪೂರ್ವ ಬಂತು ಗಡಿಯಾರದ ದಿಕ್ಕಿನ ತಂದಾಗ ಯಾವ ಬಂದಿತ್ತು ಪಶ್ಚಿಮ ಬಂದಿತ್ತು ದಿಕ್ಕುಗಳನ್ನೆಲ್ಲ ಪ್ಲಸ್ ಮಾಡಿ ಬಿಡ್ರಿ ಹೌದಾ 90 ಪ್ಲಸ್ 45 45 90 ಪ್ಲಸ್ 90 ಎಷ್ಟಾಯ್ತು 270 ಆಯ್ತು 270 ಇಲ್ಲಿಂದ 275 ಯಾವುದು ಪೂರ್ವ ಆನ್ಸರ್ ಪೂರ್ವ ನೆಕ್ಸ್ಟ್ ಇಲ್ಲಿ ನೋಡಿ ಇಲ್ಲಿ ಏನಾಗುತ್ತೆ ಮುಂದೆ ಇವಾಗ ದಿಕ್ಕಿನಲ್ಲಿ ಒಬ್ಬ ವ್ಯಕ್ತಿಯು ಯಾವ ದಿಕ್ಕಿನಲ್ಲಿ ಇದ್ದಾನೆ ಪೂರ್ವ ದಿಕ್ಕಿನಲ್ಲಿ ಇದ್ದಾಗ ಯಾವ ದಿಕ್ಕನ್ನು ಕೊಟ್ಟಿರ್ತಾರಲ್ಲ ಆ ದಿಕ್ಕು ಏನಾಗುತ್ತೆ 360 ಡಿಗ್ರಿ 360 ಡಿಗ್ರಿ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇವಾಗ ನೋಡಿ ಇಲ್ಲಿದೆ ಹೌದಾ ಬಂತಲ್ಲ ಬರಕ್ಕಿಂತ ಮುಂಚೆ ಆ ಡಯಾಗ್ರಾಮ್ ಮುಖಾಂತರ ನೋಡಿ ಬರೋಣ ಓಕೆ ಆ ಡಯಾಗ್ರಾಮ್ ನೋಡಿ ಬರೋಣ 1 ಮಿನಿಟ್ ಇಲ್ಲಿ ನಿಮಗೆ ಹೇಳ್ತಾ ಇದ್ದೆ ಒಬ್ಬ ವ್ಯಕ್ತಿಯು ಇದು ಯಾವ ದಿಕ್ಕು ಪೂರ್ವ ದಿಕ್ಕು ಇದು ಯಾವ ದಿಕ್ಕು ಪಶ್ಚಿಮ ದಿಕ್ಕು ಉತ್ತರ ದಕ್ಷಿಣ ವಾಯುವ್ಯ ಆಗ್ನೇಯ
ನೈಋತ್ಯ ಈಶಾನ್ಯ ಹೌದಾ ಎಷ್ಟು ಗೊತ್ತಿದೆ ನಿಮಗೆ ಇಲ್ಲಿ ನೋಡಿ ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿಗೆ ಮುಖ ಮಾಡಿದ್ದಾನೆ ಪೂರ್ವ ದಿಕ್ಕಿಗೆ ಒಬ್ಬ ವ್ಯಕ್ತಿ ಮುಖ ಮಾಡಿದ್ದಾನೆ ಹಾಗಾದ್ರೆ ಆ ಪೂರ್ವ ದಿಕ್ಕು ಏನು 360 ಡಿಗ್ರಿ 360 ಡಿಗ್ರಿ ಗಡಿಯಾರ ದಿಕ್ಕಿನತ್ತ ಗಡಿಯಾರದ ದಿಕ್ಕಿನತ್ತ 90 ಡಿಗ್ರಿ ತಿರುಗುತ್ತಾನೆ ಗಡಿಯಾರದ ದಿಕ್ಕಿನತ್ತ 90 ಡಿಗ್ರಿ ತಿರುಗುತ್ತಾನೆ ಮತ್ತೆ ಗಡಿಯಾರದ ವಿರುದ್ಧ ದಿಕ್ಕಿನ ಗಡಿಯಾರದ ವಿರುದ್ಧ ದಿಕ್ಕಿನತ್ತ ಮತ್ತೆ 90 ಡಿಗ್ರಿ ಇದು ಗಡಿಯಾರ ದಿಕ್ಕಿನತ್ತ ಆಲ್ರೆಡಿ 90 ಡಿಗ್ರಿ ತಿರುಗುತ್ತಾನೆ ನೆಕ್ಸ್ಟ್ ಗಡಿಯಾರದ ವಿರುದ್ಧ ದಿಕ್ಕಿನತ್ತ 90 ಡಿಗ್ರಿ ಮತ್ತೆ ಗಡಿಯಾರ ವಿರುದ್ಧ ದಿಕ್ಕು 90 ಡಿಗ್ರಿ ಮತ್ತೆ ಗಡಿಯಾರದ ದಿಕ್ಕಿನತ್ತ 90 ಡಿಗ್ರಿ ಈಗ ಯಾವ ದಿಕ್ಕಿನಲ್ಲಿ ಇದ್ದಾನೆ ಅಂತ ಹೇಳ್ತಾರೆ ಅವಾಗ ಯಾವ ದಿಕ್ಕು ಯಾವ ದಿಕ್ಕಿದಲ್ಲ ಅದೇ ದಿಕ್ಕು ಹೌದಾ ಗಡಿಯಾರದ ದಿಕ್ಕಿನತ್ತ 90 ಹೋಗಿರ್ತಾನೆ ಗಡಿಯಾರದ ವಿರುದ್ಧ ದಿಕ್ಕಿನತ್ತ 90 ಬರ್ತಾನೆ ಯಾವ ದಿಕ್ಕಿನಲ್ಲಿ ಇದ್ದ ಅಲ್ಲೇ ಬಂದ ಮತ್ತೆ ಗಡಿಯಾರ ವಿರುದ್ಧ ದಿಕ್ಕಿನತ್ತ 90 ಅಂತಾನೆ ಮತ್ತೆ ಗಡಿಯಾರದ ದಿಕ್ಕಿನತ್ತ 90 ಅಂತಾನೆ ಯಾವ ದಿಕ್ಕಿನಲ್ಲಿ ಇದ್ದ ಅದೇ ದಿಕ್ಕಿಗೆ ಬಂದ ಅವಾಗ ಪೂರ್ವ ದಿಕ್ಕು ಯಾವ ದಿಕ್ಕು ಇರುತ್ತಲ್ಲ ಅದು 360 ಡಿಗ್ರಿ ಅಂತ ತೋ ಸ್ನೇಹಿತರೆ ಆಯ್ತಾ ಇವಾಗ ನೋಡಿ ಒಬ್ಬ ವ್ಯಕ್ತಿಯು ಪೂರ್ವ ದಿಕ್ಕಿಗೆ 3 ಕಿಲೋಮೀಟರ್ ನಡೆದು ತನ್ನ ಬಲಗಡೆಗೆ ತಿರುಗಿ ಎಲ್ಲಿ ತಿರುಗುತ್ತಾನೆ ಬಲಗಡೆಗೆ ತಿರುಗಿ 4 ಕಿಲೋಮೀಟರ್ ನಡೆಯುತ್ತಾನೆ ಆತನು ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಹೌದಾ ಒಬ್ಬ ವ್ಯಕ್ತಿಯು ಅವನು ಯಾವ ದಿಕ್ಕಿಗಾದರೂ ತಿರುಗಲಿ ಅಲ್ಲಿಂದ ಬಲಕ್ಕಾದರೂ ತಿರುಗಲಿ ಎಡಕ್ಕಾಗಲಿ ತಿರುಗಲಿ ಡಿಜಿಟ್ ಏನಿದಾವೆ ನೋಡಿ ಮೊದಲು ಇಲ್ಲಿ 3 ಇದೆ ಸರ್ ಇಲ್ಲಿ ಎಷ್ಟು ಇದೆ 4 ಇದೆ ಹೌದಾ ಅವನು ಯಾವ ದಿಕ್ಕಿನತ್ತ ತಿರುಗಲಿ ನಿಮಗೆ ಇಲ್ಲಿ ದಿಕ್ಕು ಕೇಳಿದರ ಇಲ್ಲ ಬಿಂದುವಿನಿಂದ ಎಷ್ಟು ದೂರದಲ್ಲಿ ಇದ್ದಾನೆ ಅಂತ ಕೇಳಿದರೆ ಹೌದಾ ಇಲ್ಲಿ 3 ಇದೆ ಇಲ್ಲಿ 4 ಇದೆ 3 ಮತ್ತು 4 ರ ಡಿಫರೆನ್ಸ್ ಎಷ್ಟು ಇದೆ 1 ಇದೆ ಎಷ್ಟು ಡಿಫರೆನ್ಸ್ ಇದೆಲ್ಲ ಅಷ್ಟನ್ನ ಪ್ಲಸ್ ಮಾಡಿ ಪ್ಲಸ್ 1 ಮಾಡಿ 4 ಕ್ಕೆ ಪ್ಲಸ್ 1 ಮಾಡಿದ್ರೆ ಆನ್ಸರ್ 5 5 ಕಿಲೋಮೀಟರ್ ಹೌದಾ 5 ಕಿಲೋಮೀಟರ್ ಸರ್ ಇದನ್ನ ಒಂದು ಸಲ ಡಯಾಗ್ರಾಮ್ ಮುಖಾಂತರ ಮಾಡಿಬಿಡಿದಾಗ ಪೂರ್ವಕ್ಕೆ 3 ಕಿಲೋಮೀಟರ್ ಅಲ್ಲಿಂದ ಇದು ಎಡ ಇದು ಬಲ ಅಂತ ಇದೆ ಬಲಕ್ಕೆ ತಿರುಗಿ 4 ಕಿಲೋಮೀಟರ್ ಹಾಗಾದ್ರೆ ಇಲ್ಲಿಂದ ಅವನು ಇಲ್ಲಿವರೆಗೆ ಇರುವ ದೂರ ಪೈಥಾಗೊರಸಂ ಪ್ರಮೇಯ ಹೇಳುತ್ತೆ 3 ಸ್ಕ್ವೇರ್ ಪ್ಲಸ್ 4 ಸ್ಕ್ವೇರ್ 3 ಸ್ಕ್ವೇರ್ 9 ಪ್ಲಸ್ 4 ಸ್ಕ್ವೇರ್ 16 ಟೋಟಲ್ 25 ಅದನ್ನ ಸ್ಕ್ವೇರ್ ರೂಟ್ ತಗದ್ರೆ 5 ಕಿಲೋಮೀಟರ್ ಹೌದಾ ಆನ್ಸರ್ 5 ಬರುತ್ತೆ ನೀವು ಇಷ್ಟಲ್ಲ ಮಾಡೋ ಬದಲಿ ಡಿಜಿಟ್ ಮಾತ್ರ ನೋಡ್ರಿ ಇಲ್ಲಿ ಏನು ನೋಡಕ್ಕೆ ಹೋಗಬೇಡ್ರಿ ದಿಕ್ಕುಗಳ ಬಗ್ಗೆ ನೋಡಬೇಡ್ರಿ ಕೊಟ್ಟಿರೋದೇ 2 ಡಿಜಿಟ್ ಯಾವುದು 3 1 ಇನ್ನೊಂದು 4 ಹೌದಾ ಅವಕ ಎರಡು ಡಿಫರೆನ್ಸ್ 1 ಅಷ್ಟನ್ನೇ ಪ್ಲಸ್ 1 ಮಾಡ್ರಿ ಎಷ್ಟು ಬಂತ್ರಿ 5 ಆನ್ಸರ್ 5 ಓಕೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ರಿ ರವಿಯು ಉತ್ತರದತ್ತ 20 ಮೀಟರ್ ಗಷ್ಟು ನಡೆಯುತ್ತಾನೆ ನಂತರ ಆತನು ಬಲಕ್ಕೆ ತಿರುಗುತ್ತಾನೆ ಮತ್ತು 30 ಮೀಟರ್ ಗಷ್ಟು ನಡೆಯುತ್ತಾನೆ ನಂತರ ಮತ್ತೆ ಏನು ಮಾಡುತ್ತಾನೆ ಬಲಕ್ಕೆ ತಿರುಗುತ್ತಾನೆ ಮತ್ತು 35 ಮೀಟರ್ ಗಷ್ಟು ನಡೆಯುತ್ತಾನೆ ನಂತರ ಎಡಕ್ಕೆ ತಿರುಗುತ್ತಾನೆ ಮತ್ತು 15 ಮೀಟರ್ ಗಷ್ಟು ನಡೆಯುತ್ತಾನೆ ಹೌದಾ ಅಂತಿಮವಾಗಿ ಎಡಕ್ಕೆ ತಿರುಗುತ್ತಾನೆ ಮತ್ತು 15 ಮೀಟರ್ ಗಷ್ಟು ನಡೆಯುತ್ತಾನೆ ಅವನು ಪ್ರಾರಂಭಿಸಿದ ಸ್ಥಾನದಿಂದ ಯಾವ ದಿಕ್ಕಿನಲ್ಲಿ ಎಷ್ಟು ಮೀಟರ್ ದೂರದಲ್ಲಿ ಇದ್ದಾನೆ ಹೌದಾ ಇಲ್ಲಿ ಏನು ಮಾಡಿದರೆ ಮೀಟರ್ ಗಳನ್ನು ಕೇಳಿದರೆ ಇದನ್ನ ಮಾಡೋಕ್ಕಿಂತ ಮುಂಚೆ ಡಯಾಗ್ರಾಮ್ ಮುಖಾಂತರ ಮಾಡಿ ತೋರಿಸ್ತೀನಿ ನೋಡಿ ಉತ್ತರದತ್ತ 20 ಮೀಟರ್ ಹೋಗಿದ್ದಾನೆ ನಂತರ ಆತನು ಬಲಕ್ಕೆ ಇದು ಬಲಕ್ಕೆ ತಿರುಗುತ್ತಾನೆ ಅಲ್ಲಿಂದ ಎಷ್ಟು ಹೋಗ್ತಾನಂದ್ರೆ 30 ಮೀಟರ್ ಹೋಗ್ತಾನೆ 30 ಮೀಟರ್ ಹೋಗ್ತಾನೆ ನಂತರ ಮತ್ತೆ ಏನು ಮಾಡ್ತಾನೆ ಬಲಕ್ಕೆ ತಿರುಗುತ್ತಾನಂತೆ ಅಲ್ಲಿಂದ ಎಷ್ಟು ಹೋಗ್ತಾನೆ 35 ಮೀಟರ್ ಅಷ್ಟು ಹೋಗ್ತಾನಂತೆ ನಂತರ ಅಲ್ಲಿಂದ ಏನು ಮಾಡ್ತಾನೆ ಇಲ್ಲಿದಾನೆ ಇಲ್ಲಿಂದ ಎಡಕ್ಕೆ ತಿರುಗಿ ಮಾಡ್ತಾನೆ
ನೋಡಿ ಮೊದಲು 20 ಮೀಟರ್ ಉತ್ತರ ಅಲ್ಲಿಂದ ಬಲಕ್ಕೆ ತಿರುಗಿ 30 ಮೀಟರ್ ನೆಕ್ಸ್ಟ್ ನಂತರ ಮತ್ತೆ ಬಲಕ್ಕೆ ತಿರುಗಿ 35 ಮೀಟರ್ ನಡೆಯುತ್ತಾನೆ ನಂತರ ಇಲ್ಲಿ ಬಂದೆ ಮಾಡುತ್ತಾನೆ ಇದು ನಿಮಗೆ ಹೇಳಿದೆ ಇದು ಎಡ ಇದು ಬಲ ದಕ್ಷಿಣ ಇದ್ದಾಗ ಉತ್ತರ ಇದ್ದಾಗ ಇದು ಬಲ ಇದು ಎಡ ಎಡಕ್ಕೆ ತಿರುಗುತ್ತಾನೆ ಮತ್ತು 15 ಮೀಟರ್ ಹೋಗುತ್ತಾನೆ 15 ಮೀಟರ್ ಹೋಗುತ್ತಾನೆ ಅಂತಿಮವಾಗಿ ಎಡಕ್ಕೆ ತಿರುಗುತ್ತಾನೆ ಅಂತಿಮವಾಗಿ ಎಡಕ್ಕೆ ತಿರುಗುತ್ತಾನೆ ಮತ್ತೆ ಮತ್ತೆ ಎಷ್ಟು ಹೋಗುತ್ತಾನೆ 15 ಮೀಟರ್ ಹೋಗುತ್ತಾನೆ ಹೌದಾ ಏನು ಕೇಳಿದಾನೆ ಅವನು ಪ್ರಾರಂಭದ ಬಿಂದುವಿನಿಂದ ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೆ ಎಷ್ಟು ದೂರದಲ್ಲಿ ಇದ್ದಾನೆ ಅಂತ ಕೇಳಿದಾರೆ ಹೌದಾ ಇದು 15 ಇದ್ದರೆ ಇದೆಷ್ಟು ಇರುತ್ತೆ 15 ಹೌದಾ ಇದು 30 ಇದ್ದರೆ ಇದೆಷ್ಟು ಇರುತ್ತೆ 30 ಇಲ್ಲಿ 30 ಇಲ್ಲಿ 15 2 ಪ್ಲಸ್ ಮಾಡ್ರಿ 45 ಆನ್ಸರ್ 45 ಮೀಟರ್ ಹೌದಾ ಬಲ ಮತ್ತು ಎಡ ಅಂತ ಅಷ್ಟೆ ಕೊಟ್ಟಿದ್ದಾರೆ ನೆಕ್ಸ್ಟ್ ಇಲ್ಲಿಂದ ಅವನು ಇಲ್ಲಿವರೆಗೆ ಇರುವ ದೂರ ಅಂತ ಕೇಳಿದ್ದಾರೆ ಇಲ್ಲಿ 30 ಇದ್ದರೆ ಇಲ್ಲಿ 30 ಇಲ್ಲಿ 15 ಇದ್ದರೆ ಇಲ್ಲಿ 15 ಒಂದು ಸೈಡ್ ಎಷ್ಟು ಇರುತ್ತಲ್ಲ ನೆಕ್ಸ್ಟ್ ಅದೇ ಇದು ಕೊಡ್ಲೇ ಇದ್ದಾಗೂ ಅಷ್ಟೇ ಸೇಮ್ ಇರುತ್ತೆ 30 ಪ್ಲಸ್ 15 35 ಇಲ್ಲಿ ನೋಡಿ ಇಲ್ಲಿ ಹೇಗೆ ಮಾಡಬೇಕಂದ್ರೆ 20 ಮೀಟರ್ ಅಷ್ಟು ನಡೆಯುತ್ತಾನೆ ನಂತರ ಆತನು ಬಲಕ್ಕೆ ಯಾವಕ್ಕೆ ತಿರುಗುತ್ತಾನೆ ಬಲಕ್ಕೆ ತಿರುಗುತ್ತಾನೆ 30 ಮೀಟರ್ ನಡೆಯುತ್ತಾನೆ ಮತ್ತೆ ಏನು ಮಾಡುತ್ತಾನೆ ಬಲಕ್ಕೆ ತಿರುಗುತ್ತಾನೆ 35 ಮೀಟರ್ ಅಷ್ಟು ನಡೆಯುತ್ತಾನೆ ನಂತರ ಏನು ಮಾಡುತ್ತಾನೆ ಎಡಕ್ಕೆ ತಿರುಗುತ್ತಾನೆ 15 ಮೀಟರ್ ನಡೆಯುತ್ತಾನೆ ಅಂತಿಮವಾಗಿ ಏನು ಮಾಡುತ್ತಾನೆ ಎಡಕ್ಕೆ ತಿರುಗುತ್ತಾನೆ ಹೌದಾ ಎಷ್ಟು ಮೀಟರ್ ನಡೆಯುತ್ತಾನೆ 15 ಮೀಟರ್ ಎಷ್ಟು ನಡೆಯುತ್ತಾನೆ 15 ಬಲಕ್ಕೆ ಬಲಕ್ಕೆ ಅಂತ ಎರಡು ಸಲ ಕೊಟ್ಟಿದ್ದಾರೆ ಬಲಕ್ಕೆ ಬಲಕ್ಕೆ ಅಂತ ಹೇಳಿ ಎರಡು ಸಲ ಕೊಟ್ಟಿದ್ದಾರೆ ಇಲ್ಲಿ ಬಲಕ್ಕೆ ಇದೆ ಇಲ್ಲಿ ಬಲಕ್ಕೆ ಇದೆ 30 ನೆಕ್ಸ್ಟ್ 35 ಮೀಟರ್ 35 ಮೀಟರ್ ಅಷ್ಟು ನಡೆಯುತ್ತಾನೆ ಹೌದಾ ಬಲಕ್ಕೆ ತಿರುಗುತ್ತಾನೆ 30 ಮೀಟರ್ ನಡೆಯುತ್ತಾನೆ ನಂತರ ಬಲಕ್ಕೆ ಇಲ್ಲಿ ಬಲಕ್ಕೆ ಇದೆ ಇಲ್ಲಿ ಬಲಕ್ಕೆ ಇದೆ 30 ಪ್ಲಸ್ 35 65 ನೆಕ್ಸ್ಟ್ ಎಡಕ್ಕೆ ತಿರುಗುತ್ತಾನೆ 15 ಮೀಟರ್ ನಡೆಯುತ್ತಾನೆ ಅಂತಿಮವಾಗಿ ಎಡಕ್ಕೆ ತಿರುಗುತ್ತಾನೆ 15 ಮೀಟರ್ ನಡೆಯುತ್ತಾನೆ 15 15 ಎಷ್ಟು 30 ಹೌದಾ 15 15 ಎಷ್ಟು 30 ಯಾವ ದಿಕ್ಕಿನತ್ತ ಉತ್ತರ ದಿಕ್ಕಿನತ್ತ ಎಷ್ಟು ಕೊಟ್ಟಿದ್ದಾರೆ 20 ಮೀಟರ್ ಹೌದಾ 20 ಮೀಟರ್ ಟೋಟಲ್ ಎಷ್ಟು ಇದೆ 65 30 ಮೈನಸ್ ಮಾಡ್ರಿ ಎಷ್ಟು ಬಂತು 35 ಇಲ್ಲಿ ನೋಡಿ ಸ್ನೇಹಿತರೆ ದಿಕ್ಕುಗಳ ಬಗ್ಗೆ ಕೊಟ್ಟಾಗ ದಿಕ್ಕುಗಳ ಬಗ್ಗೆ ಕೊಟ್ಟಾಗ ಇಲ್ಲಿ ಕ್ಯಾಲ್ಕುಲೇಟ್ ಹೇಗೆ ಮಾಡಬೇಕು ಅಂತ ಹೇಳ್ತಾರೆ ನೋಡ್ರಿ ಇದು ಸೇಮ್ ದಿಕ್ಕಿದೆ ಹೌದಾ ಇದು ಸೇಮ್ ದಿಕ್ಕಿದೆ ನೆಕ್ಸ್ಟ್ ಇದು ಸೇಮ್ ದಿಕ್ಕಿದೆ ಇದು ಸೇಮ್ ದಿಕ್ಕಿದೆ ನಿಮಗೆ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ಇಲ್ಲಿ ಬಲಕ್ಕೆ ಬಲಕ್ಕೆ ಅಂತ ಹೇಳಿ ಕರೆಕ್ಟ್ ಆಗಿ ಕ್ಲಿಯರ್ ಮಾಡ್ತೀನಿ ನೋಡ್ರಿ ಇಲ್ಲಿ ಹೌದಾ ಇದೇ ಕ್ವೆಶ್ಚನ್ ನೆಕ್ಸ್ಟ್ ನಲ್ಲಿ ಡಯಾಗ್ರಾಮ್ ಹಾಕಿ ಕ್ಲಿಯರ್ ಮಾಡ್ತೀನಿ ಬಲಕ್ಕೆ ಬಲಕ್ಕೆ ಮತ್ತು ಎಡಕ್ಕೆ ಎಡಕ್ಕೆ ಕೊಟ್ಟಾಗ ಯಾವ ತರ ಮಾಡಬೇಕು ಅಂತ ಮೊದಲೇ ನೋಡ್ರಿ ಕನ್ಫ್ಯೂಸ್ ಆಗಬೇಡ್ರಿ ನೆಕ್ಸ್ಟ್ ಕ್ವೆಶ್ಚನ್ ಅಲ್ಲಿ ಅದನ್ನ ಮಾಡ್ತೀನಿ ಇಲ್ಲಿ ನೋಡ್ರಿ ಇವಾಗ ಇಲ್ಲಿ ನೋಡಿ ರಾಕೇಶ್ ಪೂರ್ವಕ್ಕೆ 20 ಮೀಟರ್ ನಡೆದು ಬಲಕ್ಕೆ ಎಡಗಡೆಗೆ ತಿರುಗಿ 15 ಮೀಟರ್ ಸಾಗಿದ ನಂತರ ಆತನ ಬಲಕ್ಕೆ ತಿರುಗಿ 25 ಮೀಟರ್ ನಡೆದ ಬಲಿಕ ಮತ್ತೆ ಬಲಕ್ಕೆ ತಿರುಗಿ 15 ಮೀಟರ್ ಸಾಗುತ್ತಾನೆ ಪ್ರಾರಂಭದ ಜಾಗದಿಂದ ರಾಕೇಶ್ ಎಷ್ಟು ದೂರದಲ್ಲಿ ಇದ್ದಾನೆ ಇಲ್ಲಿ ನೋಡ್ರಿ ರಾಕೇಶ್ ಏನು ಮಾಡ್ತಾನೆ ಪೂರ್ವಕ್ಕೆ 20 ಮೀಟರ್ ಹೋಗ್ತಾನೆ ಹೌದಾ ಅಲ್ಲಿಂದ ಏನು ಮಾಡ್ತಾನೆ ಎಡಗಡೆಗೆ ತಿರುಗಿ 15 ಮೀಟರ್ ಎಡಗಡೆಗೆ ತಿರುಗಿ 15 ಮೀಟರ್ ನಂತರ ಆತ ಏನು ಮಾಡ್ತಾನೆ ಬಲಕ್ಕೆ ತಿರುಗಿ 25 ಮೀಟರ್ ನಡೆದ ಬಲಿಕ ಮತ್ತೆ ಏನು ಮಾಡ್ತಾನೆ ಬಲಕ್ಕೆ ತಿರುಗಿ 15 ಮೀಟರ್ ನಡೆಯುತ್ತಾನೆ ಪ್ರಾರಂಭದ ಜಾಗದಿಂದ ರಾಕೇಶ್ ಎಷ್ಟು ದೂರದಲ್ಲಿ ಇದ್ದಾನೆ ಅಂತ ಕೇಳಿದರೆ ಇದು 15 ಇದೆ ಇದು 15 ಇದೆ ಇದು 25 ಇದ್ದರೆ ಇದೆಷ್ಟು ಇರುತ್ತೆ 25 ಪ್ರಾರಂಭದ ಜಾಗ ಯಾವುದಿದೆ ಇದಿದೆ 20 ಪ್ಲಸ್ 25 ಎಷ್ಟು ಬಂತು 45 ಎಷ್ಟು ಆನ್ಸರ್ 45 ಕಿಲೋಮೀಟರ್ ಆಗಬೇಕು ಓಕೆ 45 ಕಿಲೋಮೀಟರ್ ಎಷ್ಟು 45 ಕಿಲೋಮೀಟರ್ ಆಗಬೇಕು ಅದು 20 ಪ್ಲಸ್ 15 45 ಕಿಲೋಮೀಟರ್ ಓಕೆ
ಆನ್ಸರ್ ಸಿ 45 ಕಿಲೋಮೀಟರ್ ಓಕೆ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡಿ ಇಬ್ಬರು ಇದು ನೋಡಿ ನಿಮ್ಮ ಲಾಸ್ಟ್ ಟೈಮ್ ಪಿಎಸ್ಐ ಗೆ ಕೇಳಿದಂತ ಕ್ವೆಶ್ಚನ್ ಇದನ್ನ ನೋಡಿ ಕರೆಕ್ಟ್ ಆಗಿ ನೋಡಿ ಇಲ್ಲಿ ಇಬ್ಬರು ನಡಿಗೆಯನ್ನು ಪರಸ್ಪರ ಎಲ್ಲಿ ಮಾಡ್ತಾರೆ ವಿರುದ್ಧ ಪ್ರಾರಂಭಿಸಿದರು ಏನು ಮಾಡ್ತಾರೆ ವಿರುದ್ಧ ಪ್ರಾರಂಭಿಸಿದರು ಇವರಿಬ್ಬರು ಏನು ಮಾಡ್ತಾರೆ 6 ಮೈಲುಗಳಷ್ಟು ದೂರ ನಡೆದರು ವಿರುದ್ಧ ದಿಕ್ಕಿನತ್ತ 6 ಮೈಲುಗಳಷ್ಟು ದೂರ ನಡೆದರು ನಂತರ ಬಲಕ್ಕೆ ತಿರುಗಿ ಏನು ಮಾಡ್ತಾರೆ ಪುನಃ 8 ಮೈಲುಗಳಷ್ಟು ದೂರ ನಡೆದರು ಅವರಿಬ್ಬರು ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾರೆ ಅಂತ ಕೇಳಿದರೆ ಹೌದಾ ಆಪ್ಷನ್ ಇದೆ 14 ಮೈಲಿ 14 10 10 6 6 8 8 ಹೌದಾ ಡಯಾಗ್ರಾಮ್ ಮುಖಾಂತರ ಮಾಡುವಾದ್ರೆ ಪರಸ್ಪರ ವಿರುದ್ಧ ದಿಕ್ಕು ಅಂದ್ರೆ ಎಲ್ಲಿ ಹೋಗ್ತಾರೆ ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ತಿಳ್ಕೋಣ ಇವನು ಈ ದಿಕ್ಕಿಗೆ ಹೋದ್ರೆ ಇವನು ಈ ದಿಕ್ಕಿಗೆ ಹೋಗ್ತಾನೆ ಪರಸ್ಪರ ವಿರುದ್ಧ ದಿಕ್ಕು ಹೌದಾ ಇಬ್ಬರು ಏನು ಮಾಡ್ತಾರೆ ಇವನು 6 ಮೈಲಿ ಹೋಗ್ತಾನೆ ಇವನು 6 ಮೈಲಿ ಹೋಗ್ತಾನೆ ವಿರುದ್ಧ ದಿಕ್ಕಿನಲ್ಲಿ ನೆಕ್ಸ್ಟ್ ಏನು ಮಾಡ್ತಾರೆ ಇವನು ಇಲ್ಲಿ ಬಲಕ್ಕೆ ತಿರುಗುತ್ತಾನೆ ಇವನು ಇಲ್ಲಿ ಬಲಕ್ಕೆ ತಿರುಗುತ್ತಾನೆ ಬಲಕ್ಕೆ ತಿರುಗಿದಾಗ ಇವನು 8 ಮೈಲಿ ಇವನು 8 ಮೈಲಿಗಳಷ್ಟು ಹೋಗ್ತಾನೆ ಹಾಗಾದರೆ ಅವರಿಬ್ಬರು ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿ ಇದ್ದಾರೆ ಅಂತ ಕೇಳಿದರೆ ಇಲ್ಲಿ ನೋಡಿ ಪ್ರಾರಂಭಿಸಿದ ಬಿಂದುವಿನಿಂದ ಎಷ್ಟು ದೂರದಲ್ಲಿ ಇದ್ದಾರೆ ಇದು 6 ಇದೆ ಇದು 8 ಇದೆ ಇದು 6 ಇದೆ ಇದು 8 ಇದೆ ಪೈಥಾಗೊರಸ್ ಪ್ರಮೇಯ ಹೇಳುತ್ತೆ 6 ಸ್ಕ್ವೇರ್ प्लस 8 स्क्वेर 6 स्क्वेर 36 प्लस 8 स्क्वेर 64 64 प्लस 36 100 100 ಅನ್ನು ಸ್ಕ್ವೇರ್ ರೂಟ್ ತಕೊಳ್ಳಿ 10 ಇದು 10 ಆಯ್ತು ಇದು 10 ಆಯ್ತು ಸ್ನೇಹಿತರೆ ಆನ್ಸರ್ ಏನು 10 10 ಮೈಲಿಗಳು ಹೌದಾ ಇಷ್ಟೆಲ್ಲ ಮಾಡೋಕ್ಕಿಂತ ಮುಂಚೆ ನೀವು ಏನು ಮಾಡ್ಬಿಡ್ರಿ ಇಲ್ಲಿ ನೋಡಿ ದಿಕ್ಕುಗಳನ್ನು ನೋಡಕ್ಕೆ ಹೋಗಬೇಡ್ರಿ ದಿಕ್ಕುಗಳನ್ನು ನೋಡಲೇಬೇಡ್ರಿ ಡಿಜಿಟ್ ನೋಡ್ರಿ ಎಷ್ಟು ಕೊಟ್ಟಿದ್ದಾರೆ 6 ಕೊಟ್ಟಿದ್ದಾರೆ ಸರ್ ಮತ್ತೆ ಎಷ್ಟು ಕೊಟ್ಟಿದ್ದಾರೆ 8 ಕೊಟ್ಟಿದ್ದಾರೆ 6 ತಗೊಳ್ಳ್ರಿ 8 ತಗೊಳ್ಳ್ರಿ ಹೌದಾ 6 ಮತ್ತು 8 ರ ಡಿಫರೆನ್ಸ್ ಎಷ್ಟು ಇದೆ 2 ಇದೆ ಡಿಫರೆನ್ಸ್ ಎಷ್ಟು ಬಂದಿದೆಲ್ಲ ಅಷ್ಟನ್ನ ಮುಂದಿನ ಸಂಖ್ಯೆಗೆ ಪ್ಲಸ್ ಮಾಡಿ ಪ್ಲಸ್ 2 ಮಾಡ್ರಿ 8 ಪ್ಲಸ್ 2 ಮಾಡಿದ್ರೆ 10 ಆನ್ಸರ್ 10 10 ಮೈಲಿಗಳು ಹೌದಾ ಡಿಜಿಟ್ ಮುಖಾಂತರ ಮಾತ್ರ ಮಾಡಿಬಿಡ್ರಿ ಆನ್ಸರ್ ಈಜಿಯಾಗಿ ಬರುತ್ತೆ ನೆಕ್ಸ್ಟ್ ನೋಡಿ ಬಿ ನಗರವು ಎ ನಗರದ 4 ಮೈಲಿ ಇದೆಲ್ಲ ಇಲ್ಲಿ ಏನಾಗಬೇಕಂದ್ರೆ ಎ ನಗರದ ದಕ್ಷಿಣಕ್ಕೆ 4 ಮೈಲಿ ದೂರ ಸಿಯು ಬಿಯ ಪಶ್ಚಿಮಕ್ಕೆ 6 ಮೈಲಿ ದೂರ ಮತ್ತು ಡಿ ನಗರವು ಸಿಯ ದಕ್ಷಿಣಕ್ಕೆ 4 ಮೈಲಿ ದೂರ ಎ ಮತ್ತು ಡಿ ಗಳ ನಡುವೆ ಇರುವ ಅತಿ ಕಡಿಮೆ ದೂರ ಎಷ್ಟು ದಿಕ್ಕುಗಳನ್ನು ನೋಡಿ ಎ ನಗರ ಯಾವ ದಿಕ್ಕು ದಕ್ಷಿಣ ದಿಕ್ಕು ಸಿಯು ಯಾವ ದಿಕ್ಕು ಪಶ್ಚಿಮ ದಿಕ್ಕು ನೆಕ್ಸ್ಟ್ ಡಿ ನಗರವು ಸಿ ನಗರದ ಯಾವ ದಿಕ್ಕು ದಕ್ಷಿಣ ದಿಕ್ಕು ಹೌದಾ ಇಲ್ಲೂ ದಕ್ಷಿಣ ಇದೆ ಇಲ್ಲೂ ದಕ್ಷಿಣ ಇದೆ ಸರ್ ಇಲ್ಲಿ ಪಶ್ಚಿಮ ಕೊಟ್ಟಿದ್ದಾರೆ ಪಶ್ಚಿಮ ವಿರುದ್ಧ ದಿಕ್ಕು ಕೊಟ್ಟಲ್ಲ ಅದರ ಸಮವಾದ ದಿಕ್ಕು ಕೊಟ್ಟಲ್ಲ ಹೌದಾ ಪಶ್ಚಿಮ ಎಷ್ಟಿದೆ 6 ಇದೆ ದಕ್ಷಿಣ ದಕ್ಷಿಣ ಎರಡು ಸಲ ಕೊಟ್ಟಿದ್ದಾರೆ 4 ಮೈಲಿ 4 ಮೈಲಿ ಕೊಡ್ಸ್ರಿ 8 6 ಮತ್ತು 8 ರ ಡಿಫರೆನ್ಸ್ ಎಷ್ಟಿದೆ 2 ಎಷ್ಟು ಡಿಫರೆನ್ಸ್ ಇದೆಲ್ಲ ಅಷ್ಟನ್ನ ಮುಂದಿನ ಸಂಖ್ಯೆಗೆ ಪ್ಲಸ್ ಮಾಡಿ ಪ್ಲಸ್ 2 ಆನ್ಸರ್ 10 10 ಮೈಲಿ ಹೌದಾ 10 ಮೈಲಿ ಇದು ನಿಮಗೆ ತುಂಬಾ ಈಜಿ ಆಗುತ್ತೆ ದಿಕ್ಕುಗಳನ್ನು ಒಂದೇ ಇದ್ದಾಗ ಪ್ಲಸ್ ಮಾಡಿ ದಿಕ್ಕುಗಳು ವಿರುದ್ಧ ಇದ್ದಾಗ ಮೈನಸ್ ಮಾಡ್ರಿ ಹೌದಾ ನೆಕ್ಸ್ಟ್ ನೋಡಿ ಅನಿಲ್ ತನ್ನ ಮನೆಯಿಂದ ಪೂರ್ವ ದಿಕ್ಕಿಗೆ 6 ಕಿಲೋಮೀಟರ್ ಪ್ರಯಾಣ ಮಾಡಿದ ನಂತರ ಅವನಿಗೆ ಏನಂತಾಗುತ್ತೆ ತಪ್ಪು ದಿಕ್ಕಿನಲ್ಲಿ ಪ್ರಯಾಣಿಸುತ್ತಿರುವುದು ಆತನಿಗೆ ಮನವರಿಕೆಯಾಗಿ ಹಿಂದಕ್ಕೆ ತಿರುಗುತ್ತಾನೆ ಏನು ಮಾಡ್ತಾ ಇದ್ದಾನೆ ಪೂರ್ವಕ್ಕೆ ಹೋಗ್ತಿರ್ತಾನೆ ಆತನಿಗೆ ನಾ ಹೋಗುವ ದಿಕ್ಕು ತಪ್ಪು ಅಂತ ತಿರುಗಿ ಮಾಡ್ತಾನೆ ಮನವರಿಕೆಯಾಗಿ ಹಿಂದಕ್ಕೆ ತಿರುಗಿ ಎಲ್ಲಿ ಹೋಗ್ತಾನೆ ಪಶ್ಚಿಮಕ್ಕೆ ಹೋಗ್ತಾನೆ 12 ಕಿಲೋಮೀಟರ್
ಆನಂತರ ಬಲಕ್ಕೆ ತಿರುಗಿ 8 ಕಿಲೋಮೀಟರ್ ಪ್ರಯಾಣಿಸಿ ಆತನ ಕಚೇರಿಯನ್ನು ತಲುಪುತ್ತಾನೆ ಆತನ ಮನೆಯಿಂದ ಆತನ ಕಚೇರಿಗೆ ಇರುವ ನೇರ ಅಂತರ ಯಾವುದಕ್ಕೆ ಕೊಟ್ಟಿದ್ದಾರೆ ಪೂರ್ವ ಕೊಟ್ಟಿದ್ದಾರೆ ಇಲ್ಲಿ ಯಾವುದಕ್ಕೆ ಕೊಟ್ಟಿದ್ದಾರೆ ಪಶ್ಚಿಮ ಅಂತ ಕೊಟ್ಟಿದ್ದಾರೆ ನಂತರ ಏನು ಮಾಡಿದ್ದಾರೆ ಬಲಕ್ಕೆ ಇರಲಿ ಎಡಕ್ಕೆ ಇರಲಿ ಇವಾಗ ನೋಡಿ ಇಲ್ಲಿ 6 ಇದೆ ಇಲ್ಲಿ 12 ಇದೆ ಹೌದಾ ದಿಕ್ಕುಗಳು ವಿರುದ್ಧ ಇದ್ದಾವೆ 12 ರಲ್ಲಿ 6 ತೆಗೆರಿ 6 ಸರ್ ಬಲಕ್ಕೆ ತಿರುಗಿದಾಗ ಎಷ್ಟು ಆಯ್ತು 8 ಆಯ್ತು 6 ಮತ್ತು 8 ರ ಡಿಫರೆನ್ಸ್ 2 ಸರ್ ನೆಕ್ಸ್ಟ್ ಅಷ್ಟೇನ ಎಷ್ಟು ಡಿಫರೆನ್ಸ್ ಬಂದಿದಿಲ್ಲ ಅಷ್ಟೇನ ಪ್ಲಸ್ ಮಾಡ್ರಿ 8 ಪ್ಲಸ್ 2 10 ಆನ್ಸರ್ 10 ಕಿಲೋಮೀಟರ್ ಹೌದಾ ಇಲ್ಲಿ ಏನು ಮಾಡಕ ಹೋಗಬೇಡ್ರಿ ಅವನು ಬಲಕ್ಕಾದ ತಿರುಗಲಿ ಎಡಕ್ಕಾದ ತಿರುಗಲಿ ದಿಕ್ಕುಗಳು ನಿಮಗೆ ಎರಡು ಸಿಕ್ಕಿದಾವೆ ಯಾವ ಸಿಕ್ಕಿದಾವೆ ಪೂರ್ವ ದಿಕ್ಕು ಮತ್ತು ಪಶ್ಚಿಮ ದಿಕ್ಕು ಅಂತ ಸಿಕ್ಕಿದಾವೆ ಪೂರ್ವ ಮತ್ತು ಪಶ್ಚಿಮ ವಿರುದ್ಧ ದಿಕ್ಕು ಪಶ್ಚಿಮದಲ್ಲಿ ಪೂರ್ವನ ತಗಿರಿ 12 ರಲ್ಲಿ 6 ಹೋದ್ರೆ 6 ನೆಕ್ಸ್ಟ್ ಬಲಕ್ಕೆ ತಿರುಗಲಿ ಎಡಕ್ಕಾದ್ರೂ ತಿರುಗಲಿ ಡಿಜಿಟ್ ಎಷ್ಟು ಇದೆ 8 ಇದೆ 6 8 ಇದೆ ಡಿಫರೆನ್ಸ್ 2 ಇದೆ ಎಷ್ಟು ಡಿಫರೆನ್ಸ್ ಬಂದಿದಲ್ಲ ಮುಂದಿನ ಸಂಖ್ಯೆಗೆ ಅಷ್ಟನ್ನೇ ಪ್ಲಸ್ ಮಾಡಿ 8 ಪ್ಲಸ್ 2 10 ಸರಿ ಉತ್ತರ 10 ಓಕೆ ನೆಕ್ಸ್ಟ್ ಇಲ್ಲಿ ಮಾಡ್ರಿ ಈ ಪ್ರಶ್ನೆ ನೋಡ್ರಿ ಓರ್ವನು ತಾನು ನಿಂತ ಸ್ಥಳದಿಂದ ಮೊದಲಿಗೆ ಪೂರ್ವಕ್ಕೆ 8 ಕಿಲೋಮೀಟರ್ ನಡೆದು ಅಲ್ಲಿಂದ ಏನು ಮಾಡುತ್ತಾನೆ ದಕ್ಷಿಣಕ್ಕೆ ತಿರುಗಿ 6 ಕಿಲೋಮೀಟರ್ ನಡೆಯುತ್ತಾನೆ ಹೀಗಿದ್ದಲ್ಲಿ ಆತನನ್ನು ಪ್ರಾರಂಭಿಸಿದ ಸ್ಥಳದಿಂದ ಎಷ್ಟು ದೂರದಲ್ಲಿದ್ದಾನೆ ಇದು ಡಿಜಿಟ್ ಸೇಮ್ ಇದೆ ಪೂರ್ವ ಕೋಡ್ಲಿ ದಕ್ಷಿಣ ಕೋಡ್ಲಿ ನಮಗೆ ಸಿಕ್ಕಿರೋ ಡಿಜಿಟ್ ಯಾವುದು ಒಂದು 8 ಇದೆ ಒಂದು 6 ಇದೆ ನೀವು ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ಬಿಡ್ರಿ 6 8 ಬಂದ್ರೆ ಅದರ ಮುಂದಿನ ಸಂಖ್ಯೆ ಎಷ್ಟು 10 ಹೌದಾ 6 8 ಬಂದ್ರೆ ಅದರ ಮುಂದಿನ ಸಂಖ್ಯೆ 10 3 4 ಬಂದ್ರೆ ಅದರ ಮುಂದಿನ ಸಂಖ್ಯೆ 5 6 8 ಬಂದ್ರೆ ಅದರ ಮುಂದಿನ ಸಂಖ್ಯೆ 10 9 12 ಬಂದ್ರೆ ಅದರ ಮುಂದಿನ ಸಂಖ್ಯೆ 15 ನೆಕ್ಸ್ಟ್ 12 16 ಬಂದ್ರೆ ಅದರ ಮುಂದಿನ ಸಂಖ್ಯೆ 20 ನೆಕ್ಸ್ಟ್ 15 20 ಬಂದ್ರೆ ಅದರ ಮುಂದಿನ ಸಂಖ್ಯೆ 25 ನಿಮಗೆ ನಿನ್ನೆ ಪೈಥಾಗೊರಸ್ ಪ್ರಮೇಯ ಬಗ್ಗೆ ಹೇಳಿದ್ದೆ ಓಕೆ ಡಿಫರೆನ್ಸ್ ಮಾಡ್ತಾ ಹೋಗಿ 6 8 ಡಿಫರೆನ್ಸ್ 2 ಪ್ಲಸ್ 2 9 12 ಡಿಫರೆನ್ಸ್ 3 ಪ್ಲಸ್ 3 12 16 ಡಿಫರೆನ್ಸ್ 4 ಪ್ಲಸ್ 4 15 20 ಡಿಫರೆನ್ಸ್ 5 ಪ್ಲಸ್ 5 ಎಷ್ಟು ಡಿಫರೆನ್ಸ್ ಇದೆಲ್ಲ ಅಷ್ಟನ್ನ ಪ್ಲಸ್ ಮಾಡ್ತಾ ಹೋಗಿ ನೆಕ್ಸ್ಟ್ ನೋಡಿ ಇವಾಗ ಎ ಮತ್ತು ಬಿ ಒಂದು ನಿರ್ದಿಷ್ಟ ಜಾಗದಿಂದ ಹೊರಡುತ್ತಾರೆ ಎ ಉತ್ತರ ದಿಕ್ಕಿನಲ್ಲಿ 3 ಕಿಲೋಮೀಟರ್ ನಡೆದು ಬಲಕ್ಕೆ ತಿರುಗಿ 4 ಕಿಲೋಮೀಟರ್ ನಡೆಯುತ್ತಾನೆ ಹೌದಾ ಬಿ ಪಶ್ಚಿಮ ದಿಕ್ಕಿನಲ್ಲಿ 5 ಕಿಲೋಮೀಟರ್ ನಡೆದು ಬಲಕ್ಕೆ ತಿರುಗಿ 3 ಕಿಲೋಮೀಟರ್ ನಡೆಯುತ್ತಾನೆ ಹಾಗಾದರೆ ಎ ಮತ್ತು ಬಿ ನಡುವೆ ಇರುವ ಅಂತರ ಎಷ್ಟು ಎ ಮತ್ತು ಬಿ ಇಬ್ಬರದಾರೆ ಎ ಏನು ಮಾಡ್ತಾನೆ ಉತ್ತರ ದಿಕ್ಕಿನಲ್ಲಿ 3 ಕಿಲೋಮೀಟರ್ ಹೋಗ್ತಾನೆ ಅಲ್ಲಿಂದ ಬಲಕ್ಕೆ ತಿರುಗಿ ಏನು ಮಾಡ್ತಾನೆ 4 ಕಿಲೋಮೀಟರ್ 3 ಮತ್ತು 4 ಹೌದಾ ನೆಕ್ಸ್ಟ್ ಬಿ ಏನು ಮಾಡ್ತಾನೆ ಪಶ್ಚಿಮ ದಿಕ್ಕಿನಲ್ಲಿ 5 ಕಿಲೋಮೀಟರ್ ಇಲ್ಲಿಂದ ಎ ಹೋಗ್ತಾನೆ ಹೌದಾ ಬಿ ಏನು ಮಾಡ್ತಾನೆ ಪಶ್ಚಿಮ ದಿಕ್ಕಿನಲ್ಲಿ 5 ಕಿಲೋಮೀಟರ್ ನಡೆದು ಪಶ್ಚಿಮ ದಿಕ್ಕಿನಲ್ಲಿ 5 ಕಿಲೋಮೀಟರ್ ನಡೆಯುತ್ತಾನೆ ನೆಕ್ಸ್ಟ್ ಅಲ್ಲಿಂದ ಬಲಕ್ಕೆ ತಿರುಗಿ ಇದು ಬಲ ಇದು ಎಡ ಅಲ್ಲಿಂದ ಬಲಕ್ಕೆ ತಿರುಗಿ ಎಷ್ಟು ನಡೆಯುತ್ತಾನೆ 3 ಕಿಲೋಮೀಟರ್ ನಡೆಯುತ್ತಾನೆ ಹೌದಾ 3 ಕಿಲೋಮೀಟರ್ ನಡೆಯುತ್ತಾನೆ ಎ ಮತ್ತು ಬಿ ನಡುವೆ ಇರುವ ಅಂತರಕ್ಕೆ ಇದ್ದಾರೆ ಹೌದಾ ಎ ಮತ್ತು ಬಿ ನಡುವೆ ಇರುವ ಅಂತರ ಇಲ್ಲಿ ನೋಡ್ರಿ ಇಲ್ಲೇ ಮಾಡಿಬಿಡೋಣ ಎ ಮಾಡಿದಾನೆ ಉತ್ತರ ದಿಕ್ಕಿಗೆ ಹೋಗಿದಾನೆ ಅಲ್ಲಿಂದ ಏನು ಮಾಡಿದಾನೆ ಬಲಕ್ಕೆ ತಿರುಗಿ 4 ಕಿಲೋಮೀಟರ್ ಹೋಗಿದಾನೆ ನೆಕ್ಸ್ಟ್ ಇಲ್ಲಿಂದ ಏನು ಮಾಡ್ತಾನೆ ಬಿ ಪಶ್ಚಿಮ ತಗೊಂಡ್ಬಿಡೋಣ ಬಿ ಏನು ಮಾಡ್ತಾನೆ ಪಶ್ಚಿಮಕ್ಕೆ ಹೋಗ್ತಾನೆ ಪಶ್ಚಿಮಕ್ಕೆ ಎಷ್ಟು ಕಿಲೋಮೀಟರ್ ಹೋಗ್ತಾನೆ 5 ಕಿಲೋಮೀಟರ್ ಹೋಗ್ತಾನೆ ನಂತರ ಅಲ್ಲಿಂದ ಏನು ಮಾಡ್ತಾನೆ ಇದು ಬಲ ಇದು ಎಡ ಬಲಕ್ಕೆ ತಿರುಗಿ ಎಷ್ಟು ಹೋಗ್ತಾನೆ 3 ಕಿಲೋಮೀಟರ್ ಹೌದಾ ಇದು 3 ಇದೆ ಇದು 3 ಇದೆ ಇದು 5 ಇದ್ದರೆ ಇದು ಎಷ್ಟು ಇರುತ್ತೆ 5 ಇರುತ್ತೆ ಎ ಮತ್ತು ಬಿ ನಡುವೆ ಇರುವ ಅಂತರ ಎಷ್ಟು ಇದು 5 ಇದು 4 ಕೂಡಿಸಿ ಎಷ್ಟಾಯಿತು 9 ಎಷ್ಟಾಯಿತು 9 ಕಿಲೋಮೀಟರ್ ಓಕೆ ಏನು ಮಾಡಿದ್ರಿ ಫಸ್ಟ್ ಎಯು ಉತ್ತರ ಹೋಗಿ ಬಲಕ್ಕೆ ತಿರುಗುತ್ತಾನೆ ಬಿಯು ಪಶ್ಚಿಮ ಹೋಗಿ ಬಲಕ್ಕೆ ತಿರುಗುತ್ತಾನೆ ಅವರಿಬ್ಬರ ನಡುವಿನ ಅಂತರಕ್ಕೆ ಇದ್ದಾರೆ ಅಂತರ ಅಂದಾಗ ಇದು 3 ಇದ್ದರೆ ಇದು 3 ಇರುತ್ತೆ 5 ಇದ್ದರೆ 5 ಇರುತ್ತೆ 5 ಪ್ಲಸ್ 4 ಕೂಡಿಸಿದರೆ 9 ಓಕೆ ಇನ್ನು ಸುಮಾರು ಪ್ರಶ್ನೆಗಳಿದ್ದಾವೆ ಹೌದಾ ಅವನ ಮುಂದಿನ ಕ್ಲಾಸ್ನಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ